ಕನ್ನಡ ಅಭಿಮಾನಿ ಬಂಧುಗಳೇ, ಕರ್ನಾಟಕ ಸರ್ಕಾರ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಹಾಗೂ ತೋನ್ಸೆ ಸಾಂಸ್ಕೃತಿಕ ತರಬೇತಿ ಕೇಂದ್ರ ಜಂಟಿ ಆಶ್ರಯದಲ್ಲಿ ನಡೆಯತಕ್ಕಂಥ ಒಂದು ವಿಶೇಷ ಕಾರ್ಯಕ್ರಮ ಇವತ್ತು ಅಂತರ್ಜಾಲ ಮೂಲಕವಾಗಿ ಕನ್ನಡ ಕಾವ್ಯ ಕಮ್ಮಟ ಬೆಳಿಗ್ಗೆ ಶ್ರೀ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಅವರು ಉದ್ಘಾಟನೆ ಮಾಡಿ ಪ್ರದೀಪ್ ಕುಮಾರ್ ಕಲ್ಕೂರ್ ಅವರ ಅಧ್ಯಕ್ಷತೆಯಲ್ಲಿ ಜರುಗಿದಂತ ಈ ಸಮಾರಂಭದಲ್ಲಿ ವಿಶೇಷವಾಗಿ ರೋಟೇರಿಯನ್ ರೂಪಾ ಶೆಟ್ಟಿ ಹಾಗೆ ವಿಜಯ ಬ್ಯಾಂಕ್ ಸೀನಿಯರ್ ಮ್ಯಾನೇಜರ್ ಶ್ರೀಯುತ ಸುಂದರ್ ಶೆಟ್ಟಿ ಅವರು ಅತಿಥಿಗಳಾಗಿ ಭಾಗವಹಿಸಿ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಟ್ಟಿದ್ದಾರೆ. ಅದೇ ರೀತಿ ತದನಂತರದಲ್ಲಿ ನಡೆದಂತ ಈ ಒಂದು ಕಾವ್ಯ ಕಮ್ಮಟಕ್ಕೆ ಸಂಬಂಧಪಟ್ಟ ಹಾಗೆ ಅತಿ ಉಪಯುಕ್ತವಾಗಿರತಕ್ಕಂಥ ಉಪನ್ಯಾಸ ಕನ್ನಡ ಕಾವ್ಯ ಕವಿತೆಯಲ್ಲಿ ಛಂದಸ್ಸು ಮತ್ತು ಪ್ರಾಸಗಳ ಬಗ್ಗೆ ಡಾಕ್ಟರ್ ದಿನಕರ ಪಚ್ಚನಾಡಿ ಅವರು ಉಪನ್ಯಾಸ ಮಾಹಿತಿಯನ್ನು ನೀಡಿದ್ದಾರೆ. ತದನಂತರದಲ್ಲಿ ಡಾಕ್ಟರ್ ಅರುಣ್ ಉಳ್ಳಾಲ್ ರವರು ಕಾವ್ಯ ಕವಿತೆಗಳ ಗುಣಲಕ್ಷಣಗಳು ಎಂಬ ಬಗ್ಗೆ ಪ್ರಾತ್ಯಕ್ಷಿಕೆ ರೂಪದಲ್ಲಿ ಅದನ್ನು ಇಲ್ಲಿ ಮಂಡಿಸಿದ್ದಾರೆ ಮತ್ತು ಮಾಹಿತಿಯನ್ನು ನೀಡಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ಅಭಿವಂದನೆಗಳನ್ನು ಸಲ್ಲಿಸಿ ಇದೀಗ ಮಧ್ಯಾಹ್ನದ ಸಮಾರೋಪಕ್ಕಿಂತ ಮೊದಲು ಗೀತ ಗಾಯನ ಕಾರ್ಯಕ್ರಮಕ್ಕೆ ನಾವು ಬಂದಿದ್ದೇವೆ. ಇದರಲ್ಲಿ ಇವತ್ತಿನ ಸಂಪನ್ಮೂಲ ವ್ಯಕ್ತಿಗಳ ಸಾಹಿತ್ಯ ಗೀತೆಗಳು ಜೊತೆಗೆ ಕನ್ನಡದ ಸುಪ್ರಸಿದ್ಧ ಕವಿಗಳ ರಾಷ್ಟ್ರ ಕವಿಗಳ ಈ ನಾಡಗೀತೆಯನ್ನು ಹಾಡುವಂತ ಈ ಕಾರ್ಯಕ್ರಮದಲ್ಲಿ ಪ್ರಧಾನ ಗಾಯಕರಾಗಿ ಇವತ್ತು ಭಾಗವಹಿಸಲಿಕ್ಕಿದ್ದಾರೆ ನಮ್ಮೊಂದಿಗೆ ಶ್ರೀಯುತ ರವೀಂದ್ರ ಪ್ರಭು ಮಂಗಳೂರು, ಅದೇ ರೀತಿ ಶ್ರೀಮತಿ ಮಾಲಿನಿ ಕೇಶವ ಪ್ರಸಾದ್ ಇವರು ಗಾಯಕರಾಗಿ ಭಾಗವಹಿಸ್ತಾ ಇದ್ದಾರೆ. ಅಷ್ಟೇ ಸುಮಧುರ ಹಿನ್ನೆಲೆ ವಾದನದಲ್ಲಿ ನಮ್ಮೊಂದಿಗೆ ಇರುವವರು ಇವತ್ತು ಕೀಬೋರ್ಡ್ನಲ್ಲಿ ಶ್ರೀಯುತ ಸತೀಶ್ ಸುರತ್ಕಲ್, ಹಾಗೆ ಮ್ಯಾಂಡಿಲ್ ವಾದನದಲ್ಲಿ ದೇವರಾಜ ಆಚಾರ್, ರಿದಮ್ ಪ್ಯಾಡ್ನಲ್ಲಿ ನವಗಿರಿ ಗಣೇಶ್ ಅವರು, ಹಾಗೆ ತಬಲಾ ವಾದನದಲ್ಲಿ ದೀಪಕ್ ರಾಜ್ ಉಳ್ಳಾಲ. ಈ ರೀತಿಯ ಒಂದು ಸಂಯೋಜನೆಯೊಂದಿಗೆ ಈಗ ಕಾರ್ಯಕ್ರಮವನ್ನು ಆರಂಭಿಸ್ತಾ ಇದ್ದೇವೆ. ತಮ್ಮೆಲ್ಲರನ್ನೂ ಕೂಡ ವೀಕ್ಷಕ ಬಂಧುಗಳನ್ನು ಈ ಒಂದು ಕಾರ್ಯಕ್ರಮಕ್ಕೆ ತೋನ್ಸೆ ಪುಷ್ಕಳ ಕುಮಾರ್ ಸ್ವಾಗತಿಸ್ತಾ ರಾಷ್ಟ್ರಕವಿ ಕುವೆಂಪು ಅವರ ನಾಡಗೀತೆಯೊಂದಿಗೆ ಕಾರ್ಯಕ್ರಮ ಆರಂಭ ಆಗ್ತಾ ಇದೆ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಸರ್ವಕಾರ್ಯೇಷು ಸರ್ವದಾ ಸರ್ವಕಾರ್ಯೇಷು ಸರ್ವದಾ ಸರ್ವದಾ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ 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 ಸದಾ. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ತಸ್ಮೈ ಶ್ರೀ ಗುರವೇ ನಮಃ. ಸಚ್ಚಿದಾನಂದ ತ್ರಿತ್ವಮುಖವಾದ ಪರಬ್ರಹ್ಮದಲ್ಲಿ ಅಭವದೊತ್ತಾದಿ ಭವದ ಬಿತ್ತಾದಿ
ಋತದ ಚಿತ್ತಾದಿನಿ ಇಳಿದು ಬಾ ಇಳಿಗೆ ತುಂಬಿತ ಬೆಳೆಗೆ ಜೀವ ಕೇಂದ್ರದಲ್ಲಿ ಮತ್ತೆ ಮೂಡಿ ಬಾ ಒತ್ತಿ ನೀನೆನ್ನ ಚಿತ್ತ ಪೃಥ್ವಿಯಲ್ಲಿ ಮತ್ತೆ ಮೂಡಿ ಬಾ ಒತ್ತಿ ನೀನೆನ್ನ ಚಿತ್ತ ಪೃಥ್ವಿಯಲ್ಲಿ ಋತದ ಚಿತ್ತಾಗಿ ವಿಶ್ವಗಳ ಸೂಚಿಸಿ ನಡೆಸುತ್ತಿಹ ಶಕ್ತಿಯೇ ನನ್ನ ಪ್ರಾಣಗಳ ಮನೋಲೋಕಗಳ ಸೂತ್ರಧರ ಯುಕ್ತಿಯೇ ಅಖಿಲ ಬಂಧನದ ಹೃದಯದಲ್ಲಿ ಅವಿನಾಶಿ ಆಸಕ್ತಿಯೇ ನನ್ನ ಅವತಾರವೆನ್ನ ಉದ್ಧಾರ ಭಾ ದಿವ್ಯ ಮುಕ್ತಿಯೇ ಎಲ್ಲವನ್ನು ಮಾಡಿ ಎಲ್ಲರೊಳಗೂಡಿ ನೀನೇ ಎಲ್ಲವಾದೆ ಜ್ಯೋತಿಯಾದರೂ ತಮೋ ಲೀಲೆಯಲ್ಲಿ ಜಡದ ಮುದ್ರೆಯಾದೆ ಎನಿತು ಕರೆದರೂ ಕೊಳ್ಳದಿರೋ ಚಿನ್ನಿದ್ರೆಯಾದೆ ಬೆಳಗ್ಗೆ ನನ್ನಾತ್ಮ ಕಿಳಿದು ಮಾತಾಯಿ ನೀನೆ ಬ್ರಹ್ಮಬೋಧೆ ಗಾಳಿ ಕುಸಿರು ನೀ ಬೆಂಕಿ ಗುರಿಯು ನೀ ಉದಾನದ ಜೀವ ಅಗ್ನಿ ಇಂದ್ರ ವರುಣಾಂತ ದೇವರನ್ನು ಮಾಡಿ ನೋಡಿ ಕಾವ ಶಿವನ ಶಕ್ತಿ ನೀ ವಿಷ್ಣು ಲಕ್ಷ್ಮಿ ನೀ ಚತುರ್ಮುಖ ನರಾಣಿ ದಿವ್ಯ ವಿಜ್ಞಾನ ನನ್ನೊಳುದ್ಭವಿಸಿ ಬನಿಗಾಗಮಿಸುವಾಣಿ ಹೃದಯ ಪದ್ಮಕ ನರಳಿ ಕರೆವೆ ಬಾರಮ್ಮ ಬಾ ಇಳಿದು ಬಾ ಮನೋದ್ವಾರಕ ಬಿರಿ ಕರಿವೆ ಜಗದಂಬೆ ಬಾ ಇಳಿದು ಬಾ ಅಗ್ನಿ ಹಂಸ ಕರಿಗೆದುರೆ ಕರಿವೆ ಬಾ ತಾಯಿ ಬಾ ಇಳಿದು ಬಾ ಚೈತ್ಯ ಪುರುಷ ಯಜ್ಞಕ್ಕೆ ನೀನೆ ಅಧ್ವರಿ ಬಾ ಇಳಿದು ಬಾ ಬಾ ತಾಯಿ ಇಳಿದು ಬಾ ಇಳಿದು ಬಾ ತಾಯಿ ಇಳಿದು ಬಾ ಹಲೋ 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 ಕುವೆಂಪು ಅವರ ಗೀತೆಯನ್ನು ಹಾಡಿದಂಥ ಗಾಯಕಿ ಮಾಲಿನಿ ಕೇಶವ ಪ್ರಸಾದ್ ಅವರಿಗೆ ಅಭಿವಂದನೆಗಳು. ಕೇಳಿದಂಥ ಇಲ್ಲಿನ ಪ್ರೇಕ್ಷಕರಲ್ಲದೆ ಸಹಸ್ರ ಮಂದಿ ವೀಕ್ಷಕರಿಗೂ ಕೂಡ ನಮ್ಮ ನಮನಗಳನ್ನು ಸಲ್ಲಿಸ್ತಾ ಇದ್ದೇವೆ. ಇದೀಗ ಸಿದ್ದಯ್ಯ ಪುರಾಣಿಕ್ ಅವರ ಒಂದು ಸಾಹಿತ್ಯವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದಾರೆ. ಪ್ರಖ್ಯಾತ ಮತ್ತೋರ್ವ ಗಾಯಕರು, ಸುಗಮ ಸಂಗೀತ, ಶಾಸ್ತ್ರೀಯ ಹಾಗೆ ಭಜನ್ಸ್ ಮತ್ತು ರಸಮಂಜರಿಯಲ್ಲಿ ಕೂಡ
ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಚಲನಚಿತ್ರದಲ್ಲಿಯೂ ಕೂಡ ತನ್ನ ಛಾಪನ್ನು ಬೀರಿದಂಥ ಗಾಯಕರು ನಮ್ಮ ರವೀಂದ್ರ ಪ್ರಭು ಅವರು. ಇದೀಗ ಚಿರಕಾಲ ಬೆಳಗಲಿ ಕನ್ನಡದ ದೀಪ, ಜಗಕ್ಕೆಲ್ಲ ಬೆಳಕಾಗಿ ಪುಣ್ಯ ಪ್ರದೀಪ, ಭಾರತಕ್ಕೆ ಬಲವಾಗಿ ಭವ್ಯ ಪ್ರದೀಪ, ಮೊಳಗಲಿ ಬೆಳಗಲಿ ಕನ್ನಡ ಕನ್ನಡದ ದೀಪ. ಹೊತ್ತಿತೋ ಹೊತ್ತಿತು ಕನ್ನಡದ ದೀಪ, ಮುಗಿಯಿತೋ ಮುಗಿಯಿತು ಶತಮಾನಗಳ ಶಾಪ. ಹೊತ್ತಿತೋ ಹೊತ್ತಿತು ಕನ್ನಡದ ದೀಪ, ಮುಗಿಯಿತೋ ಮುಗಿಯಿತು ಶತಮಾನಗಳ ಶಾಪ. ಹೊತ್ತಿತೋ ಹೊತ್ತಿತು ಕನ್ನಡದ ದೀಪ, ಹೊತ್ತಿತೋ ಹೊತ್ತಿತು ಕನ್ನಡದ ದೀಪ, ಮುಗಿಯಿತೋ ಮುಗಿಯಿತು ಶತಮಾನಗಳ ಶಾಪ. ಹೊತ್ತಿತೋ ಹೊತ್ತಿತು ಕನ್ನಡದ ದೀಪ. ಸಾನಿದಗ ಸಾನಿ ಪದ ದಾಸದರಿ ಸಾಧಾರಿ ಸಾ. ಕಣ್ಣು ಕುಕ್ಕಿಸುವಂತೆ ಶೋಭಾಯಮಾನ, ಹರ್ಷ ಉಕ್ಕಿಸುವಂತೆ ದೇದೀಪ್ಯಮಾನ, ಕನ್ನಡದ ಮನೆಯಾಗಿ ಜ್ಯೋತಿರ್ನಿದಾನ. ಕಣ್ಣು ಕುಕ್ಕಿಸುವಂತೆ ದೇದೀಪ್ಯಮಾನ, ಹರ್ಷ ಉಕ್ಕಿಸುವಂತೆ ಶೋಭಾಯಮಾನ, ಕನ್ನಡದ ಮನೆಯಾಗಿ ಜ್ಯೋತಿರ್ನಿದಾನ. ಕನ್ನಡದ ಪ್ರಾಣ ಕನ್ನಡದ ಮಾನ, ಕನ್ನಡದ ಪ್ರಾಣ ಕನ್ನಡದ ಮಾನ. ಹೊತ್ತಿತೋ ಹೊತ್ತಿತು ಕನ್ನಡದ ದೀಪ, ಹೊತ್ತಿತೋ ಹೊತ್ತಿತು ಕನ್ನಡದ ದೀಪ, ಮುಗಿಯಿತೋ ಮುಗಿಯಿತು ಶತಮಾನಗಳ ಶಾಪ. ಹೊತ್ತಿತೋ ಹೊತ್ತಿತು ಕನ್ನಡದ ದೀಪ. ಉರಿಬವರು ಬೇಕಿನ್ನು ಇದರೆಣ್ಣೆಯಾಗಿ, ಸುಡುವವರು ಬೇಕಿದನು ನಿಡುಬತ್ತಿಯಾಗಿ, ಧರಿಸುವರು ಬೇಕಿದನು ಸಿರಿಹಣತೆಯಾಗಿ. ಉರಿಬವರು ಬೇಕಿನ್ನು ಇದರೆಣ್ಣೆಯಾಗಿ, ಸುಡುವವರು ಬೇಕಿದನು ನಿಡುಬತ್ತಿಯಾಗಿ, ಧರಿಸುವರು ಬೇಕಿದನು ಸಿರಿಹಣತೆಯಾಗಿ. ನನ್ನಿಯುಸಿರಾಗಿ ಧರ್ಮಕ್ಕೆ ಬಾಗಿ, ನನ್ನಿಯುಸಿರಾಗಿ ಧರ್ಮಕ್ಕೆ ಬಾಗಿ, ಹೊತ್ತಿತು
ಹೊತ್ತಿತೋ ಹೊತ್ತಿತು ಕನ್ನಡದ ದೀಪ ಹೊತ್ತಿತೋ ಹೊತ್ತಿತು ಕನ್ನಡದ ದೀಪ ಮುಗೀತೋ ಮುಗೀತು ಶತಮಾನಗಳ ಶಾಪ ಹೊತ್ತಿತೋ ಹೊತ್ತಿತು ಕನ್ನಡದ ದೀಪ ಸಾನಿದಗ ಸಾನಿಪದ ದಾಸದರಿ ಸದಾರಿ ಸಾ ಚಿರಕಾಲ ಬೆಳಗಲಿ ಕನ್ನಡದ ದೀಪ ಜಗಕ್ಕೆಲ್ಲ ಬೆಳಕಾಗಿ ಪುಣ್ಯ ಪ್ರದೀಪ ಭಾರತಕ್ಕೆ ಬಲವಾಗಿ ಭವ್ಯ ಪ್ರದೀಪ ಚಿರಕಾಲ ಬೆಳಗಲಿ ಕನ್ನಡದ ದೀಪ ಜಗಕ್ಕೆಲ್ಲ ಬೆಳಕಾಗಿ ಪುಣ್ಯ ಪ್ರದೀಪ ಭಾರತಕ್ಕೆ ಬಲವಾಗಿ ಭವ್ಯ ಪ್ರದೀಪ ಕಳೆಯುತ್ತ ತಾಪ ಬೆಳೆಯುತ್ತ ಸಹಿತ ಕಳೆಯುತ್ತ ತಾಪ ಬೆಳೆಯುತ್ತ ಸಹಿತ ಹೊತ್ತಿತೋ ಹೊತ್ತಿತು ಕನ್ನಡದ ದೀಪ ಹೊತ್ತಿತೋ ಹೊತ್ತಿತು ಕನ್ನಡದ ದೀಪ ಮುಗೀತೋ ಮುಗೀತು ಶತಮಾನಗಳ ಶಾಪ ಹೊತ್ತಿತೋ ಹೊತ್ತಿತು ಕನ್ನಡದ ದೀಪ ಕನ್ನಡದ ದೀಪ ಕನ್ನಡದ ದೀಪ. ಇದೀಗ ನಿಮ್ಮ ಮುಂದಿನ ಗೀತೆಗೆ ಶ್ರೀಮತಿ ಮಾಲಿನಿ ಕೇಶವ್ ಪ್ರಸಾದ್, ನಿಮಗೆಲ್ಲ ಗೊತ್ತಿರುವ ಹಾಗೆ ಜಿ ಕನ್ನಡದಲ್ಲಿ ಸಾರೆಗಮಪದಲ್ಲಿ ಜೂರಿ ಜಡ್ಜ್ ಆಗಿ ಆಮೇಲೆ 11 ಜನ ಕೂತ್ಕೊಳ್ತಾರಲ್ಲ, ಅದರಲ್ಲಿ ಜಡ್ಜ್ ಆಗಿ ಭಾಗವಹಿಸಿದವರು. ಅದರ ಜೊತೆಗೆ ನಮ್ಮ ರಾಜೇಶ್ ಕೃಷ್ಣನ್ ಇರ್ಬೋದು ಅಥವಾ ಇನ್ನುಳಿದಂಥ SP ಬಾಲಸುಬ್ರಹ್ಮಣ್ಯ ಸಹಿತ ಅವರ ಜೊತೆಗೆ ಸಹಗಾಯಕಿಯಾಗಿ ಭಾಗವಹಿಸಿದವರು. ದೂರದರ್ಶನ ಅದೇ ಆಕಾಶವಾಣಿ ಎಲ್ಲ ಕಾರ್ಯಕ್ರಮಗಳನ್ನು ನೀಡುತ್ತಲ್ಲದೆ ಚಲನಚಿತ್ರದಲ್ಲಿಯೂ ಕೂಡ ಹಾಡಿದಂಥ ಸುಪ್ರಸಿದ್ಧ ಗಾಯಕಿ, ಸುಗಮ ಸಂಗೀತ ಪ್ರಸಿದ್ಧೆ ಮಾಲಿನಿ ಕೇಶವ್ ಪ್ರಸಾದ್. ಮುಂದಿನ ಗೀತೆ ಡಾಕ್ಟರ್ ಶಿವರುದ್ರಪ್ಪ ಅವರ ಒಂದು ರಚನೆಯೊಂದಿಗೆ ಮುಂದೆ ಬರ್ತಾರೆ. ಜಲ ನಿನ್ನದೇ ಆಕಾಶ ಕಿಂಚಿತ್ತು ಅನುಮಾನಕ್ಕೆ ಇಲ್ಲವೋ ಅವಕಾಶ
ಹಲೋ ಹಲೋ ಈ ಕ್ಲಿಯರ್ ಉಂಟಲ್ಲ ಶೇಖರಣ್ಣ? ಹಲೋ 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 ಕನ್ನಡ ಕಲಾಭಿಮಾನಿಗಳೇ, ಭಾವಗೀತೆಗಳು ಅಂತ ಹೇಳಿದ ಕೂಡಲೇ ಇತರ ಗೀತೆಗಳಿಗೆ ಭಾವವಿಲ್ಲವೇ ಎಂಬ ಪ್ರಶ್ನೆ ಬರ್ಬೋದು. ಎಲ್ಲ ಗೀತೆಗಳಿಗೂ ಭಾವವಿದೆ. ಹಾಗಾಗಿ ಭಾವಪೂರ್ಣವಾಗಿ ಅನೇಕ ಸಾಹಿತ್ಯಗಳನ್ನು ಇವತ್ತು ನಮಗೆ ಕೊಟ್ಟಿದ್ದಾರೆ. ಜನಪದದಲ್ಲಿ ನಾವೇನೋ ಸಂಗ್ರಹಿತ ಗೀತೆಗಳನ್ನು ಹಾಡಿದರೆ, ಕನ್ನಡದ ನಾಡಗೀತೆಗಳಾಗಿ ಅನೇಕ ಮಂದಿ ವಿಶೇಷವಾಗಿರ್ತಕ್ಕಂಥ ಇಂತಹ ಸಾಹಿತ್ಯಗಳನ್ನು ನಮ್ಗೆ ಕೊಟ್ಟಿದ್ದಾರೆ. ಕುವೆಂಪು ಅವರು, ಬೇಂದ್ರೆಯವರು, ಶಿವರುದ್ರಪ್ಪ ಅವರು, ನಿಸಾರ್ ಅಹಮದ್ ಅವರು, ಇವರೆಲ್ಲ ಕೊಟ್ಟಂತ ಈ ಕೊಡುಗೆಗೆ ಮೈಸೂರು ಅನಂತಸ್ವಾಮಿ ಇರ್ಬೋದು, ಶ್ರೀ ಅಶ್ವಥ್ ಅವರು ಇರ್ಬೋದು, ಸುಬ್ಬಣ್ಣ ಅವರು ಇರ್ಬೋದು, ಇವರೆಲ್ಲ ಬಹಳ ಉತ್ತಮ ರೀತಿಯ ಸಂಗೀತ ಸಂಯೋಜನೆ ಮಾಡಿ ಈ ಕಲಾವಿದರಿಗೆಲ್ಲ ಇದನ್ನೊಂದು ಕಾರ್ಯಕ್ರಮ ಕೊಡಲಿಕ್ಕಾಗಿ ನಮಗೆ ಕೊಡುಗೆಯಾಗಿ ನೀಡಿದ್ದಾರೆ. ಅವರೆಲ್ಲರನ್ನು ಕೂಡ ಸ್ಮರಿಸಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ, ಇಂತಹ ಒಂದು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದವರು ನಡೆಸುವಂಥ ಈ ಕಾರ್ಯಕ್ರಮದಲ್ಲಿ ಈ ಒಂದು ಅವಕಾಶ ನಮಗೆ ಬಂದಿದೆ. ಹಾಗೆ ಇಂತಹ ಈ ಕಾರ್ಯಕ್ರಮವನ್ನು ಆಲಿಸುತ್ತಿರುವ, ಕೇಳುತ್ತಿರುವ ಎಲ್ಲರಿಗೂ ಕೂಡ ಅಭಿವಂದನೆಗಳು. ನಮ್ಮ ಈ ಕಾರ್ಯಕ್ರಮಕ್ಕೆ ಅನಿರೀಕ್ಷಿತವಾಗಿ ಮತ್ತು ಆಹ್ವಾನಿತರಾಗಿಯೂ ಕೂಡ ಮುಂಬಯಿಯ ಕಲಾ ಸೌರಭ ಸಂಸ್ಥೆಯ ನಿರ್ದೇಶಕರಾಗಿರ್ತಕ್ಕಂಥ ಪದ್ಮನಾಭ ಸಸಿತ್ಲು, ಆಮೇಲೆ ಶ್ರೀಯುತ ಶೇಖರ್ ಸಸಿತ್ಲು ಅವರು ಆಗಮಿಸಿದ್ದಾರೆ. ಇಬ್ಬರು ಕಲಾವಿದರಿಗೂ ಕೂಡ ಮತ್ತೊಮ್ಮೆ ನಮ್ಮ ಕಲಾ ತಂಡದ ವತಿಯಿಂದ ಮತ್ತು ಈ ಜಂಟಿ ಸಂಸ್ಥೆಗಳ ವತಿಯಿಂದ ಸ್ವಾಗತವನ್ನು ಬಯಸ್ತಾ, ಮತ್ತೆ ಸಮಾರೋಪದಲ್ಲಿ ಅವರು ಭಾಗವಹಿಸಲಿಕ್ಕಿದ್ದಾರೆ. ಹಾಗೆ ಮಕ್ಕಳಿಂದಲೂ ಕೂಡ ಒಂದು ಹಾಡು ಇಲ್ಲಿ ಇದೆ. ನಾವು 3:45 ಈ ಕಾರ್ಯಕ್ರಮವನ್ನು ಕೊಂಡು ಹೋಗುವುದು ಏನೋ ಗೊತ್ತಿಲ್ಲ. ಅಂತೂ ಇವತ್ತಿನ ಸಂಪನ್ಮೂಲ ವ್ಯಕ್ತಿಗಳಾಗಿ ಭಾಗವಹಿಸಿದಂಥ 3 ಮಂದಿ ಕವಿಗಳು, ಓರ್ವರು ಇನ್ನು ಬರಬೇಕಷ್ಟೇ, ಇಬ್ಬರು ಭಾಗವಹಿಸಿದ್ದಾರೆ. ಡಾಕ್ಟರ್ ಅರುಣ್ ಉಳ್ಳಾಳ್, ಹಾಗೆ ಡಾಕ್ಟರ್ ದಿನಕರ ಪಚ್ಚನಾಡಿ, ಹಾಗೆ ಪ್ರೊಫೆಸರ್ ಭಾಸ್ಕರ್ ರೈ ಕುಕ್ವಳ್ಳಿ. ಇದರಲ್ಲಿ ಈಗ ಅರುಣ್ ಉಳ್ಳಾಳ್ ಅವರು ಒಂದು ಗೀತೆಯನ್ನು ನಮಗೆ ಕಳಿಸಿಕೊಟ್ಟಿದ್ದಾರೆ, ಸಾಧ್ಯ ಆದರೆ ನೀವು ಹಾಡಿ ಅಂತೇಳಿ. ಹಾಗೆ ಅದನ್ನು ನಾವು ಪ್ರಯತ್ನಿಸ್ತಾ ಇದ್ದೇವೆ. ಇದು ಬಹಳ ತುಳಿಯಲೇತಕ್ಕೆ ಚಿಗುರುಗನಸನು ಬೆಳೆಯುವ ಆಸೆಯ ಸಸಿಯದು. ಹಲೋ ಬನ್ನಿ ಸರ್. ಸಂಜೆಯ ಸಮಾರೋಪದ ಅತಿಥಿಯಾಗಿರ್ತಕ್ಕಂಥ ಶ್ರೀಯುತ ರವೀಂದ್ರ ರೈ ಹರೇಕಳ, ನಿವೃತ್ತ ಮುಖ್ಯೋಪಾಧ್ಯಾಯರು, ಹರೇಕಳ ಹೈಸ್ಕೂಲ್ ಇವರು ಆಗಮಿಸಿದ್ದಾರೆ. ಅವರಿಗೆ ಸ್ವಾಗತವನ್ನು ಬಯಸ್ತೇವೆ. ತುಳಿಯಲೇತಕ್ಕೆ ಚಿಗುರುಗನಸನು ಬೆಳೆಯುವಾಸೆಯ ಸಸಿಯದು. ತುಳಿಯಲೇತಕ್ಕೆ ಚಿಗುರುಗನಸನು ಬೆಳೆಯುವಾಸೆಯ ಸಸಿಯದು. ಬಳಿಯಲಿರಲದು ಅದರ ಪಾಡಿಗೆ, ಬಳಿಯಲಿರಲದು ಅದರ ಪಾಡಿಗೆ, ಕಾಲ ನೀಡದಿರಿ ಹಸಿಯದು, ಕಾಲ ನೀಡದಿರಿ ಅದು ಹಸಿಯದು ಹಸಿಯದು. ತುಳಿಯಲೇತಕ್ಕೆ ಚಿಗುರುಗನಸನು ಬೆಳೆಯುವಾಸೆಯ ಸಸಿಯದು. ತುಳಿಯಲೇತಕ್ಕೆ ಚಿಗುರುಗನಸನು ಬೆಳೆಯುವಾಸೆಯ ಸಸಿಯದು. ಮರಗಳಡರಿದ ಅಡವಿ ಎಳೆಯಲು ಗರಿಕೆಯ ಸಳಿಗೆ ಬದುಕಿದೆ. ಮರಗಳಡರಿದ ಅಡವಿ ಎಳೆಯಲು ಗರಿಕೆಯ ಸಳಿಗೆ ಬದುಕಿದೆ. ಬಹುಸುಮದ ಘಮದರಳು ತೋಟದಿ, ಬಹುಸುಮದ ಘಮದರಳು ತೋಟದಿ,
ತುಳಿಯಲೇತಕ್ಕೆ ಚಿಗುರು ಗನಸನು ಬೆಳೆಯುವಾಸೆಯ ಸಸಿಯದು ಬಳಿಯಲಿರಲದು ಅದರ ಪಾಡಿಗೆ ಬಳಿಯಲಿರಲದು ಅದರ ಪಾಡಿಗೆ ಕಾಲ ನೀಡದಿರಿ ಹಸಿಯದು ಹಸಿಯದು ತುಳಿಯಲೇತಕ್ಕೆ ಚಿಗುರು ಗನಸನು ಬೆಳೆಯುವಾಸೆಯ ಸಸಿಯದು. ಬಲಿತ ಮುಕ್ಕಿಗೆ ತುಂಬಿದೆಯಲೆ ಹಾವಳಿ ನಾಳೆಗಾಗುವ ಬಲಿತ ಮುಕ್ಕಿಗೆ ತುಂಬಿದೆಯಲೆ ಹಾವಳಿ ಒಂಟಿ ಹಣತೆಗೂ ಬೆಳಕರುಣವಿದೆ ಒಂಟಿ ಹಣತೆಗೂ ಬೆಳಕರುಣವಿದೆ ಬೆಳಗುತ್ತಿದೆ ದೀಪಾವಳಿ ಬೆಳಗುತ್ತಿದೆ ದೀಪಾವಳಿ ಹೆಣೆಯದಿರಿ ತಡಬೇಲಿ ಬಾನಿಗೆ ಮಿರುಗಲಿನ್ನು ಬಾಕಿದೆ ಬೆಳಗ ಬಯಸುವ ಜಗಕ್ಕೆ ಬೆಳೆಸುವ ಹೃದಯ ತನವೂ ಬೇಕಿದೆ ಬೇಕಿದೆ ಉಳಿಯಲೇತಕ್ಕೆ ಚಿಗುರು ಗನಸನು ಬೆಳೆಯುವಾಸೆಯ ಸಸಿಯದು ಬಳಿಯಲಿರಲದು ಅದರ ಪಾಡಿಗೆ ಬಳಿಯಲಿರಲದು ಅದರ ಪಾಡಿಗೆ ಕಾಲ ನೀಡದಿರಿ ಹಸಿಯದು ಹಸಿಯದು ಕಾಲ ನೀಡದಿರಿ ಹಸಿಯದು ಹಸಿಯದು ತುಳಿಯಲೇತಕ್ಕೆ ಚಿಗುರು ಗನಸನು ಬೆಳೆಯುವಾಸೆಯ ಸಸಿಯದು ಬೆಳೆಯುವಾಸೆಯ ಸಸಿಯದು ಬೆಳೆಯುವಾಸೆಯ ಸಸಿಯದು. ಡಾಕ್ಟರ್ ಅರುಣ್ ಉಳ್ಳಾಲ್ ಅವರಿಗೆ ಬಹಳ ಉತ್ತಮವಾದಂತಹ ಒಂದು ಸಾಹಿತ್ಯ ಕೊಟ್ಟೋದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅವರು ಇಲ್ಲೇ ಇದ್ದಾರೆ. ಹಾಗೆ ಮುಂದಿನ ಗೀತೆಗೆ ಬರ್ತಾ ಇದ್ದಾರೆ ನಮ್ಮ ರವೀಂದ್ರ ಪ್ರಭು ಅವರು. ಶ್ರಾವಣ ಬರ್ತಾ ಇದೆ. ಶ್ರಾವಣ ಬರುವುದಾಗೆ ಅದನ್ನು ಸ್ವಾಗತಿಸುವ ಒಂದು ಗೀತೆ, ಬಹಳ ಸುಪ್ರಸಿದ್ಧವಾದಂಥ ಗೀತೆಗೆ ಬರ್ತಾ ಇದ್ದಾರೆ. ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರ ಈ ರಚನೆ ಬಹಳ ಸುಪ್ರಸಿದ್ಧವಾಗಿ ಸಿ ಅಶ್ವಥ್ ಅವರ ಸಂಯೋಜನೆ. ಇದೀಗ ನಿಮ್ಮ ಮುಂದೆ ರವೀಂದ್ರ ಪ್ರಭು.
ಶ್ರಾವಣ ಬಂತು ಶ್ರಾವಣ ಬಂತು ಶ್ರಾವಣ ಶ್ರಾವಣ ಬಂತು ಕಾಡಿಗೆ ಬಂತು ನಾಡಿಗೆ ಬಂತು ಬೀಡಿಗೆ ಬಂತು ಶ್ರಾವಣ ಬಂತು ಶ್ರಾವಣ ಬಂತು ಶ್ರಾವಣ ಬಂತು ಶ್ರಾವಣ ಕಡಲಿಗೆ ಬಂತು ಶ್ರಾವಣ ಕುಣಿದಾಂಗ ರಾವಣ ಕಡಲಿಗೆ ಬಂತು ಶ್ರಾವಣ ಕುಣಿದಾಂಗ ರಾವಣ ಕುಣಿದಾವ ಗಾಡಿ ಭೈರವನ ರೂಪ ತಾಳಿ ಶ್ರಾವಣ ಬಂತು ಕಾಡಿಗೆ ಬಂತು ನಾಡಿಗೆ ಬಂತು ಬೀಡಿಗೆ ಶ್ರಾವಣ ಬಂತು ಶ್ರಾವಣ ಬಂತು ಶ್ರಾವಣ ಬಂತು ಶ್ರಾವಣ ಶ್ರಾವಣ ಬಂತು ಘಟ್ಟಕ ರಾಜ್ಯ ಪಟ್ಟಕ ಭಾರ ಮಟ್ಟಕ ಶ್ರಾವಣ ಬಂತು ಘಟ್ಟಕ ರಾಜ್ಯ ಪಟ್ಟಕ ಭಾರ ಮಟ್ಟಕ ಏರ್ಯಾವ ಮುಗಿಲು ರವಿ ಕಾಣೆ ಕಾಡೆ ಹಗಲು ಏರ್ಯಾವ ಮುಗಿಲು ರವಿ ಕಾಣೆ ಕಾಡೆ ಹಗಲು ಶ್ರಾವಣ ಬಂತು ಘಟ್ಟಕ ರಾಜ್ಯ ಪಟ್ಟಕ ಭಾರ ಮಟ್ಟಕ ಶ್ರಾವಣ ಬಂತು ಘಟ್ಟಕ ರಾಜ್ಯ ಪಟ್ಟಕ ಭಾರ ಮಟ್ಟಕ ಏರ್ಯಾವ ಮುಗಿಲು ರವಿ ಕಾಣೆ ಹಾಡೆ ಹಗಲು ಏರ್ಯಾವ ಮುಗಿಲು ರವಿ ಕಾಣೆ ಕಾಡೆ ಹಗಲು ಶ್ರಾವಣ ಬಂತು ಕಾಡಿಗೆ ಬಂತು ನಾಡಿಗೆ ಬಂತು ಬೀಡಿಗೆ ಶ್ರಾವಣ ಬಂತು ಶ್ರಾವಣ ಬಂತು ಶ್ರಾವಣ ಬಂತು ಶ್ರಾವಣ ಕಿಸುರಿನ ಅಂಗಿ ಹಸಿರು ನೋಡ ತಂಗಿ ಕೊಳೆದಾವಲ್ಲೋ ಜಂಗಿ ಬೆಟ್ಟ ತೊಟ್ಟಾವ ಕಿಸುರಿನ ಅಂಗಿ ಹಸಿರು ನೋಡ ತಂಗಿ ಹೊರಟಾವಲ್ಲೋ ಜಂಗಿ ಜಾತ್ರೆಗೀನೋ ನಿರಿತದ ಅಲ್ಲೆ ತಾನೋ ಜಾತ್ರೆಗೀನೋ ನಿರಿತದ ಅಲ್ಲೆ ತಾನೋ ಶ್ರಾವಣ ಬಂತು ಕಾಡಿಗೆ ಬಂತು ನಾಡಿಗೆ ಬಂತು ಬೀಡಿಗೆ ಶ್ರಾವಣ ಬಂತು ಶ್ರಾವಣ ಬಂತು ಶ್ರಾವಣ ಬಂತು ಶ್ರಾವಣ ನೋಡು ಇದ ಹ್ಯಾಂಗ ಮದುವಿ ಮಗನಾಂಗ ತಲೆಗೆ ಬಾಸಿಂಗ ಬನ ಬನ ನೋಡು ಇದ ಹ್ಯಾಂಗ ಮದುವಿ ಮಗನಾಂಗ ತಲೆಗೆ ಬಾಸಿಂಗ ಕಟ್ಟಿಕೊಂಡು ನಿಂತಾವ ಹರ್ಷಗೊಂಡು ಕಟ್ಟಿಕೊಂಡು ನಿಂತಾವ ಹರ್ಷಗೊಂಡು ಬನ ಬನ ನೋಡು ಇದ ಹ್ಯಾಂಗ ಮದುವಿ ಮಗನಾಂಗ ತಲೆಗೆ ಬಾಸಿಂಗ ಕಟ್ಟಿಕೊಂಡು ನಿಂತಾವ ಹರ್ಷಗೊಂಡು ಕಟ್ಟಿಕೊಂಡು ಹರ್ಷಗೊಂಡು ಶ್ರಾವಣ ಬಂತು ಕಾಡಿಗೆ ಬಂತು ನಾಡಿಗೆ ಬಂತು ಬೀಡಿಗೆ ಬಂತು ಶ್ರಾವಣ ಬಂತು ಶ್ರಾವಣ ಬಂತು ಶ್ರಾವಣ ಬಂತು ಶ್ರಾವಣ ಕಡಲಿಗೆ ಬಂತು ಶ್ರಾವಣ ಕುಣಿದಾಂಗ ರಾವಣ ಕಡಲಿಗೆ ಬಂತು ಶ್ರಾವಣ ಕುಣಿದಾಂಗ ರಾವಣ ಕುಣಿದಾವ ಗಾಡಿ ಭೈರವನ ರೂಪ ತಾಳಿ ಶ್ರಾವಣ ಬಂತು ಕಾಡಿಗೆ ಬಂತು ನಾಡಿಗೆ ಬಂತು ಬೀಡಿಗೆ
ಬಂತು ಶ್ರಾವಣ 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 ತುಂಬ ಸಂತೋಷ. ಇಲ್ಲಿರುವ ಪ್ರೇಕ್ಷಕರು ಕಡಿಮೆ ಆದರೂ ಕೂಡ ಸಹಸ್ರ ಪ್ರೇಕ್ಷಕರು ಅಂತರ್ಜಾಲ ಮೂಲಕ ನೋಡ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ. ಒಂದು ಅರ್ಥದಲ್ಲಿ ಕೆಲವರಿಗೆ ಒಂದು ಕಡೆಗೆ ನಾವು 500 1,000 ಜನ ಸೇರಿಸೋದು ಅವ್ರಿಗೊಂದು ಹಿಂಸೆ. ಹಾಗಾಗಿ ಇಂಥ ಒಂದು ಹಿಂಸೆ ಅನುಭವಿಸ್ಲಿಕ್ಕೆ ಒಳ್ಳೆ ಆಗ್ತದೆ ಅಂತೇಳಿ ಕೆಲವರು ಬರೋದಿಲ್ಲ, ಅದು ಬೇರೆ ವಿಷಯ. ಆದರೆ ಈಗಿನ ಕಾಲದಲ್ಲಿ ಈ ಕೋವಿಡ್-19 ಈ ಸಂದರ್ಭದಲ್ಲಿ ಎಲ್ರಿಗೂ ಕೂಡ ಬಾರದಿರುವಂಥ ಒಂದು ಕಾಲ ಆಗಿ ಹೋಗಿದೆ. ಹಾಗಾಗಿ ಮೊನ್ನೆ ಒಬ್ಬರು ಹೀಗೆ ಕೇಳ್ತಾರೆ ಕೆಲವು ಕಲಾವಿದರ ಹತ್ರ, ಭಾರಿ ಶೋಕ ಪ್ರೋಗ್ರಾಮ್ ಮನ್ಪೋರತ್ತೆ ನಿಕ್ಲು ಅಂತ. ಅಂದರೆ ಕನ್ನಡದಲ್ಲಿ ಹೇಳಿದರೆ ಒಳ್ಳೆಯದು, ಇದು ಕರ್ನಾಟಕ ಮಟ್ಟದ ಪ್ರೋಗ್ರಾಮು, ಭಾರಿ ಚೆನ್ನಾಗಿ ನೀವು ಪ್ರೋಗ್ರಾಮ್ ಮಾಡ್ತೀರಲ್ವಾ? ಹೌದು, ನೀವು ಫೇಸ್ಬುಕ್ನಲ್ಲಿ ಆಕಾಶವಾಣಿಯೆಲ್ಲ ಪ್ರೋಗ್ರಾಮ್ ಮಾಡೋದಿಲ್ವಾ ಕೇಳಿದರು. ಮಾಡ್ತೇವಪ್ಪ, ಫೇಸ್ಬುಕ್ನಲ್ಲಿ, ಯೂಟ್ಯೂಬು ಮತ್ತು ಆಕಾಶವಾಣಿಯಲ್ಲೆಲ್ಲ ಚೆನ್ನಾಗಿ ಮಾಡ್ತೇವೆ ಪ್ರೋಗ್ರಾಮ್ ಅಂತ. ಮತ್ತು ಪುನಃ ನನಗೆ ಭಾಳ ಆನಂದ ಆಯಿತು, ಸಂತೋಷ ಆಯಿತು, ನಮ್ಮ ಬಗ್ಗೆ ಇಷ್ಟು ಗೌರವ ಇಟ್ಕೊಂಡಿದ್ದಾರಲ್ಲ ಅಂತೇಳಿ. ಕಡೆಗೆ ನಾನೇ ಮೆಲ್ಲ ಹೋಗಿ ಕೇಳಿದೆ, ಸ್ವಾಮಿ ಯಾಕೆ ನೀವು ಕೇಳಿದರೆ ಹಾಗೇನು? ಅಲ್ಲ ಏನಿಲ್ಲ, ಅದು ಫೇಸ್ಬುಕ್ಕು ಆಕಾಶವಾಣಿ ಆದರೆ ನಮಗೆ ಬಂದ್ ಮಾಡಲಿಕ್ಕೆ ಆಗ್ತದೆ, ಸ್ವಿಚ್ ಆಫ್ ಮಾಡಲಿಕ್ಕೆ ಆಗ್ತದೆ. ಹಾಗಾಗಿ ಅಥವಾ ಇದು ಎಲ್ಲ ಪ್ರೇಕ್ಷಕರಿಗೆ ಹೋದರೆ ಅಲ್ಲಿ ನಾವು ನಿಮ್ಮನ್ನೆಲ್ಲ ನೋಡ್ಕೊತು ಅಥವಾ ಕೇಳ್ಕೊಂಡು ಕೂತ್ಕೊಳ್ಬೇಕಾಗುತ್ತೆ ಅಂತೇಳಿ ಈ ಥರ ಅವರು ಸುಮ್ಮನೆ ಹಾಸ್ಯ ಮಾಡಿದರು. ಹಾಗೆ ಈ ಅವಕಾಶ ಒಂದು ರೀತಿಯಲ್ಲಿ ನಮ್ಮ ಪ್ರೇಕ್ಷಕರಿಗೆ ಅವರಿಗೆ ಬೇಕಾದ ಹಾಗೆ ನೋಡುವ, ಅವ್ರಿಗೆ ಬೇಕಾದ ಹಾಗೆ ಕೇಳುವ, ಮತ್ತು ಬೇಕಾದ ರೀತಿಯಲ್ಲಿ ಅದನ್ನು ನಮಗೆ ಪ್ರೋತ್ಸಾಹಿಸುವ ಎಲ್ಲ ಅವಕಾಶಗಳು ಒಂದು ರೀತಿಯಲ್ಲಿ ಸಿಕ್ಕಿದಂತೆ ಆಗಿದೆ. ಏನೇ ಇರಲಿ, ಮುಂದಿನ ದಿನಗಳಲ್ಲಿ ಈ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಅಥವಾ ತುಳು ಭಾಷೆಗೆ ಸಂಬಂಧಪಟ್ಟ ಹಾಗೆ ಬೇರೆ ಎಲ್ಲ ಭಾಷೆಯ ಸಾಂಸ್ಕೃತಿಕ ಚಿಂತನೆಗಳು ಒಂದಷ್ಟು ಬೃಹತ್ ಸಾರ್ವಜನಿಕ ಮಂದಿಗೆ ಕೊಡುವಂಥ ಕಾಲ ಬರಲಿ ಬೇಗ ಅಂಥೇಳಿ ನಮ್ಮ 2020 ಮತ್ತು 2021 ಈ ಅವಧಿಯಲ್ಲಿ ಯಾವುದೇ ಹಬ್ಬ ಹರಿದಿನಗಳಲ್ಲಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ವೇದಿಕೆ ಇಲ್ಲದಂತೆ ಆಗಿದೆ. ಮುಂದಿನ ದಿನಗಳಲ್ಲಿ ಅದಕ್ಕೆ ಅವಕಾಶ ಸಿಗಲಿ ಅಂತೇಳಿ ಹೇಳುತ್ತಾ, ನಮ್ಮ ಈ ಇವತ್ತಿನ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಒಂದು ಈ ಕಾರ್ಯಕ್ರಮವಾದ್ದರಿಂದ ಸಾಹಿತ್ಯ ಚಿಂತನೆಗೆ ಅನುಗುಣವಾಗಿ ಡಾಕ್ಟರ್ ವಾಣಿ ಉಚಿಲ್ಕರ್ ಅವರು ಇವತ್ತು ನಮ್ಮಿಂದ ಸನ್ಮಾನ ಪಡೆಯಲಿಕ್ಕಿದ್ದಾರೆ ಈ ಸಾಹಿತ್ಯ ವೇದಿಕೆಯಲ್ಲಿ. ಈಗಾಗಲೇ ಅವರು ಬಹಳ ಬೇಗ ಬಂದು, ಅಂದರೆ ಅವರು ಸಾಂಸ್ಕೃತಿಕ ಮತ್ತು ಸಾಹಿತ್ಯದ ಒಂದು ಪ್ರೋತ್ಸಾಹಕ್ಕೆ ಆಗಿ ಬಹಳ ಬೇಗ ಬಂದು ಆಸೀನರಾಗಿದ್ದಾರೆ. ಡಾಕ್ಟರ್ ವಾಣಿ ಉಚಿಲ್ಕರ್ ಅವರಿಗೂ ಕೂಡ ಅಭಿವಂದನೆಯ ಸ್ವಾಗತವನ್ನು ನಾವು ಕಾರ್ಯಕ್ರಮದಲ್ಲಿ ಬಯಸುತ್ತಾ, ಮುಂದಿನ ಗೀತೆಗೆ ಬರ್ತಾ ಇದ್ದಾರೆ ನಮ್ಮ ಗಾಯಕಿ ಶ್ರೀಮತಿ ಮಾಲಿನಿ ಕೇಶವ ಪ್ರಸಾದ್ ಅವರು. ಪೂತಿ ನರಸಿಂಹಸ್ವಾಮಿ ಅವರ ಒಂದು ಕೃತಿ ಕೇಳೋಣ. ಇನ್ನೇನು ಆಗಸ್ಟ್ 15 ಹತ್ತಿರ ಬಂತು. ನಾವೆಲ್ಲ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸುವ ಸಂಭ್ರಮದಲ್ಲಿದ್ದೇವೆ. ಹಾಗೆ ನಮ್ಮ ದೇಶದ ಗಡಿಯಲ್ಲಿ ನಮ್ಮನ್ನೆಲ್ಲ ರಕ್ಷಿಸಿ, ಗಡಿಯನ್ನು ಕಾಯುತ್ತಾ ದೇಶವನ್ನು ನಮ್ಮನ್ನೆಲ್ಲ ರಕ್ಷಿಸ್ತಾ ಇರುವಂಥ ಸೈನಿಕರನ್ನು ನೆನಪಿಸ್ಕೊಳ್ತಾ ಅವರಿಗೋಸ್ಕರ ಈ ಹಾಡನ್ನು ಸಮರ್ಪಣೆ ಮಾಡ್ತಾ ಇದ್ದೀವಿ ನಮ್ಮ ತಂಡದಿಂದ. ಉರಿಯುವ ಬಿಸಿಲಿರಲಿ, ಕೊರೆಯುವ ಚಳಿ ಇರಲಿ, ಮನದೊಳಿರಲಿ ನಿನ್ನ ಧ್ಯಾನ. ನಿನ್ನ ಧ್ಯಾನ ಅಂದರೆ ಇಲ್ಲಿ ತಾಯಿ ಭಾರತಾಂಬೆಯ ಧ್ಯಾನ ಅಂತ. ಪೂತಿ ನರಸಿಂಹಾಚಾರ್ ಅವರ ರಚನೆ.
ಶರಣರ ನೆಲವೇ ತರುಣರ ಛಲವೇ ಚರಣ ತಲಕೆ ನಮ್ಮ ಪ್ರಾಣ ನಿನ್ನ ಚರಣ ತಲಕೆ ನಮ್ಮ ಪ್ರಾಣ ಉರಿವ ಬಿಸಿಲಿರಲಿ ಕೊರೆವ ಚಳಿ ಇರಲಿ ಮನದೊಳ್ಳಿರಲಿ ನಿನ್ನ ಧ್ಯಾನ ನಮ್ಮ ಮನದೊಳ್ಳಿರಲಿ ನಿನ್ನ ಧ್ಯಾನ ನಮ್ಮ ಮನದೊಳ್ಳಿರಲಿ ನಿನ್ನ ಧ್ಯಾನ ಧ್ಯಾನ ಬಿಸಿಲಿರಲಿ ಕೊರೆವ ಚಳಿ ಇರಲಿ ಮನದೊಳ್ಳಿರಲಿ ನಿನ್ನ ಧ್ಯಾನ ನಮ್ಮ ಮನದೊಳ್ಳಿರಲಿ ನಿನ್ನ ಧ್ಯಾನ ನಮ್ಮ ಮನದೊಳ್ಳಿರಲಿ ನಿನ್ನ ಧ್ಯಾನ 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 ಬಿಸಿಲಿರಲಿ ಕೊರೆವ ಚಳಿ ಇರಲಿ ಮನದೊಳ್ಳಿರಲಿ ನಿನ್ನ ಧ್ಯಾನ
ಸುಂದರವಾಗಿರತಕ್ಕಂಥ ದೇಶಭಕ್ತಿ ಗೀತೆಯನ್ನು ಹಾಡಿದಂಥ ಮಾಲಿನಿ ಕೇಶವ ಪ್ರಸಾದ್ ಅವರಿಗೆ ಅಭಿವಂದನೆಗಳು. ಕೇಳಿದಂಥ ನಿಮಗೂ ಕೂಡ ವಂದನೆಗಳನ್ನು ಸಲ್ಲಿಸ್ತಾ ಸಮಾರೋಪ ಈ ಕಾರ್ಯಕ್ರಮ ಇನ್ನು 4 ಗಂಟೆಗೆ ಸುಮಾರಿಗೆ ಆರಂಭ ಆಗ್ತದೆ. 1 ಗಂಟೆಯಲ್ಲಿ ಎಲ್ಲ ಕಾರ್ಯಕ್ರಮವು 5 ಗಂಟೆ ಒಳಗೆ ನಾವು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಹಾಗೆ ಎಲ್ಲ ಶಿಬಿರಾರ್ಥಿಗಳಿಗೆ ಮತ್ತು ಇಲ್ಲಿ ಭಾಗವಹಿಸಿದಂಥ ಮಕ್ಕಳ ಒಂದು ವೃಂದಗಾನ ಇದೆ. ಆಮೇಲೆ ಲಿಖಿತವರದೊಂದು ಪ್ರತ್ಯೇಕ ಒಂದು ಗಾಯನ ಇದೆ. ಹಾಗೆ ಅದಕ್ಕೂ ಅವಕಾಶವನ್ನು ಕೊಡುವುದರ ಮೂಲಕವಾಗಿ ಎಲ್ಲರಿಗೂ ನಮ್ಮ ಅಧಿಕೃತವಾಗಿರ್ತಕ್ಕಂಥ ಪ್ರಾಧಿಕಾರದ ಸರ್ಟಿಫಿಕೇಟ್ ಇದೆ, ಅದನ್ನು ಕೂಡ ಇಲ್ಲಿ ಭಾಗವಹಿಸಿದವರು ಕೊಂಡೋಗ್ಬೋದು ಅಂತ ನಾವು ಕೊಡಲಿಕ್ಕಿದ್ದೇವೆ ಅಂತ ಕೇಳಿಕೊಳ್ತಾ, ಈಗ ಸಂತ ಶಿಶುನಾಳ ಶರೀಫ್ ಪರದೊಂದು ಗೀತೆಯನ್ನು ಕೇಳೋಣ. ಜನಪ್ರಿಯವಾದಂಥ ಗೀತೆ. ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ, ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ. ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡಲು ಬಂದ ಪಾತರದ ಬಳ್ಳ ಮತ್ತಲೆ ನುಂಗಿತ್ತ, ಆಡಲು ಬಂದ ಪಾತರದ ಬಳ್ಳ ಮತ್ತಲೆ ನುಂಗಿತ್ತ ತಂಗಿ, ಕೋಡಗನ ಕೋಳಿ ನುಂಗಿತ್ತ, ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ. ಒಳ್ಳುವನಕೆಯ ನುಂಗಿ ಕಲ್ಲು ಗೂಟವ ನುಂಗಿ, ಒಳ್ಳುವನಕೆಯ ನುಂಗಿ ಕಲ್ಲು ಗೂಟವ ನುಂಗಿ, ಒಳ್ಳುವನಕೆಯ ನುಂಗಿ ಕಲ್ಲು ಗೂಟವ ನುಂಗಿ, ಒಳ್ಳುವನಕೆಯ ನುಂಗಿ ಕಲ್ಲು ಗೂಟವ ನುಂಗಿ. ಮೆಲ್ಲಲು ಬಂದ ಮುದುಕಿಯನ್ನು ನೆಲ್ಲು ನುಂಗಿತ್ತ, ಮೆಲ್ಲಲು ಬಂದ ಮುದುಕಿಯನ್ನು ನೆಲ್ಲು ನುಂಗಿತ್ತ ತಂಗಿ, ಕೋಡಗನ ಕೋಳಿ ನುಂಗಿತ್ತ, ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ. ಹಗ್ಗ ಮಗ್ಗವ ನುಂಗಿ ಮಗ್ಗವಲಾಳಿ ನುಂಗಿ, ಹಗ್ಗ ಮಗ್ಗವ ನುಂಗಿ ಮಗ್ಗವಲಾಳಿ ನುಂಗಿ, ಹಗ್ಗ ಮಗ್ಗ ಹಗ್ಗ ಮಗ್ಗ ಹಗ್ಗ ಮಗ್ಗ ಹಗ್ಗ ಮಗ್ಗ ಹಗ್ಗ ಮಗ್ಗವ ನುಂಗಿ ಮಗ್ಗವಲಾಳಿ ನುಂಗಿ, ಹಗ್ಗ ಮಗ್ಗವ ನುಂಗಿ ಮಗ್ಗವಲಾಳಿ ನುಂಗಿ. ಮಗ್ಗದಲ್ಲಿರುವ ಅಣ್ಣನನ್ನು ಮಣಿಯು ನುಂಗಿತ್ತ, ಮಗ್ಗದಲ್ಲಿರುವ ಅಣ್ಣನನ್ನು ಮಣಿಯು ನುಂಗಿತ್ತ ತಂಗಿ, ಕೋಡಗನ ಕೋಳಿ ನುಂಗಿತ್ತ, ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ. ಗುಡ್ಡ ಕವಿಯನ್ನು ನುಂಗಿ ಕವಿಯು ಇರುವೆಯ ನುಂಗಿ, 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 ಗುಡ್ಡ ಕವಿಯನ್ನು ನುಂಗಿ ಕವಿಯು ಇರುವೆಯ ನುಂಗಿ. ಗೋವಿಂದ ಗುರುವಿನ ಪಾದ ನನ್ನನ್ನು ನುಂಗಿತ್ತ, ಗೋವಿಂದ ಗುರುವಿನ ಪಾದ ನನ್ನನ್ನು ನುಂಗಿತ್ತ, ಕೋಡಗನ ಕೋಳಿ ನುಂಗಿತ್ತ, ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ.
ಸಂತ ಶಿಶುನಾಳ ಶರೀಫರ ಇದೊಂದು ಗೀತೆಯನ್ನು ನಾವು ಸ್ವಲ್ಪ ಬೇರೆ ಬೇರೆ ತರದಲ್ಲಿ ಹಾಡುವ ಪ್ರಯತ್ನ ಮಾಡಿದ್ದೇವೆ. ಹೀಗೆ ಅನೇಕ ಸಾಹಿತಿಗಳ ಈ ರಚನೆಯನ್ನು ನಾವು ಮರೆಯುವಂತಿಲ್ಲ. ಅವರಿಗೆಲ್ಲ ನಮ್ಮ ಪ್ರಣಾಮಗಳನ್ನು ಸಲ್ಲಿಸಿ ಇದಕ್ಕೆ ಸಂಗೀತ ಸಂಯೋಜನೆ ಮಾಡಿದಂಥ ಎಲ್ಲ ಘಟಾನುಘಟಿ ಸಂಗೀತ ನಿರ್ದೇಶಕರನ್ನು ಕೂಡ ಅಭಿವಂದಿಸಿ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಕರ್ನಾಟಕ ಸರ್ಕಾರ ತೋನ್ಸೆ ಸಾಂಸ್ಕೃತಿಕ ತರಬೇತಿ ಕೇಂದ್ರದ ಸಹಯೋಗದೊಂದಿಗೆ ನಡೆಸುವಂಥ ಈ ಒಂದು ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ಬೆಳಗಿನ ಉದ್ಘಾಟನಾ ಸಮಾರಂಭ, ಹಾಗೆ ವಿಶೇಷವಾದಂಥ ಕಾವ್ಯ ಕಮ್ಮಟದ ಮಾಹಿತಿ ಶಿಬಿರ ನಡೆಸಿಕೊಟ್ಟಂಥ ಸಂಪನ್ಮೂಲ ವ್ಯಕ್ತಿಗಳ ಜೊತೆಗೆ ಇದೀಗ ಸಮಾರೋಪದ ಹಂತಕ್ಕೆ ಬರ್ತಾ ಇದ್ದೇವೆ. ನಾವು ಗೀತ ಗಾಯನ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವಂಥ ಪ್ರಸಿದ್ಧ ಗಾಯಕರು ರವೀಂದ್ರ ಪ್ರಭು ಹಾಗೂ ಮಾಲಿನ ಕೇಶವ ಪ್ರಸಾದ್, ಹಾಗೆ ಹಿನ್ನೆಲೆ ವಾದನದಲ್ಲಿ ಭಾಗವಹಿಸ್ತಾ ಇದ್ದಾರೆ ವಿಶೇಷವಾಗಿ ಸತೀಶ್ ಸುರತ್ಕಲ್, ದೇವರಾಜ್ ಆಚಾರ್, ಆಮೇಲೆ ನವಗಿರಿ ಗಣೇಶ್, ದೀಪಕ್ ರಾಜ್ ಉಳ್ಳಾಲ್, ಉತ್ತಮ ಧ್ವನಿವರ್ಧಕ ಶಬರಿ ಸೌಂಡ್ ಸಿಸ್ಟಮ್ ಮಂಗಳೂರು. ಇದೀಗ ಮುಂದಿನ ಗೀತೆ ಒಂದು ಉತ್ತಮವಾದಂಥ ದೇಶಭಕ್ತಿ ಗೀತೆ. ಈಗ ಅದೇ ಡಾಕ್ಟರ್ ಅರುಣ್ ಉಳ್ಳಾಲ್ ಅವರು ಹೇಳಿದ ಹಾಗೆ ಬಂಧನದಿಂದ ನಾವು ಹೊರಗೆ ಬಂದದ್ದು ಸ್ವಾತಂತ್ರ್ಯ, ಪುನಃ ಈಗ ಸ್ವಾತಂತ್ರ್ಯ ಆಚರಣೆ ಮಾಡುವಾಗ ಬಂಧನದೊಳಗೆ ಇದ್ದುಕೊಂಡು ನಾವು ಆಚರಣೆ ಮಾಡುವಂಥ ಪರಿಸ್ಥಿತಿ ಬಂದಿದೆ ಅಂತ ಹೇಳಿದರು. ಆ ರೀತಿಯಲ್ಲಿ ನಮ್ಮ ಒಂದು ಕಾರ್ಯಕ್ರಮಗಳು ನಡೀತಾ ಇದೆ. ಏನೇ ಇರಲಿ ದೇಶಕ್ಕೆ ಒಳ್ಳೆಯದಾಗಲಿ ಅಂತ ಹೇಳುತ್ತಾ ಮುಂದಿನ ಗೀತೆ. ಆಕಾಶಕ್ಕೆದ್ದು ನಿಂತ ಪರ್ವತ ಹಿಮ ಮೌನದಲ್ಲಿ ಕರಾವಳಿಗೆ ಮುತ್ತನಿರುವ ಬೆಟ್ಟೆಗಳ ಗಾನದಲ್ಲಿ. ಆಕಾಶಕ್ಕೆದ್ದು ನಿಂತ ಪರ್ವತ ಹಿಮ ಮೌನದಲ್ಲಿ ಕರಾವಳಿಗೆ ಮುತ್ತ ನೀಡುವ ಬೆರ್ತೆರೆಗಳ ಗಾನದಲ್ಲಿ. ಬದಲ ತುಂಬ ಹಸಿರ ದೀಪ ಹಚ್ಚಿ ಹರಿವ ನದಿಗಳಲ್ಲಿ ನಾಡಿನೆಲ್ಲ ಗಡಿಗಳಲ್ಲಿ ಬಾರಿನಲ್ಲಿ ಕಡಲಿನಲ್ಲಿ ನಮ್ಮ ಯೋಧರೆತ್ತಿ ಹಿಡಿದ ನಮ್ಮ ಧ್ವಜದ ನೆರಳಿನಲ್ಲಿ. ನಾಡಿನೆಲ್ಲ ಗಡಿಗಳಲ್ಲಿ ಬಾರಿನಲ್ಲಿ ಕಡಲಿನಲ್ಲಿ ನಮ್ಮ ಯೋಧರೆತ್ತಿ ಹಿಡಿದ ನಮ್ಮ ಧ್ವಜದ ನೆರಳಿನಲ್ಲಿ. ಒಂದೇ ನೆಲದ ತೊಟ್ಟಿಲಲ್ಲಿ ಬೆಳೆದ ನಮ್ಮ ಕೊರಲಿನಲ್ಲಿ ನಮ್ಮ ಯುಗದ ದನಿಗಳಾಗಿ ಮೂಡಿದೆಲ್ಲ ಹಾಡಿನಲ್ಲಿ. ಭಾಷೆ ಬೇರೆ ಭಾವ ಬಂದು ನಾವು ಭಾರತೀಯರು. ಭಾಷೆ ಬೇರೆ ಭಾವ ಒಂದು ನಾವು ಭಾರತೀಯರು. ನಾವು ಭಾರತೀಯರು. ನಾವು ಭಾರತೀಯರು.
ನಾಡಿಗಾಗಿ ತನುವ ತೆತ್ತ ಹುತಾತ್ಮರ ಸ್ಮರಣೆಯಲ್ಲಿ ನಮ್ಮ ಕಷ್ಟದಲ್ಲೂ ನೆರೆಗೆ ನೆರಳ ನೀವ ಕರುಣೆಯಲ್ಲಿ ದಾರಿ ಬಳಸಿ ಏರುವಲ್ಲಿ ಬಿರುಗಾಳಿಯ ಮೊಳಗುವಲ್ಲಿ ನಮ್ಮ ಗುರಿಯ ಬೆಳಕಿನೆಡೆಗೆ ನಡೆವ ಧೀರ ಪಯಣದಲ್ಲಿ ಎಲ್ಲಿ ಇರಲಿ ನಾವು ಒಂದು ನಾವು ಭಾರತೀಯರು ಎಲ್ಲೇ ಇರಲಿ ನಾವು ಒಂದು ನಾವು ಭಾರತೀಯರು ಆಕಾಶಕ್ಕೆದ್ದು ನಿಂತ ಪರ್ವತ ಹಿಮ ಮೌನದಲ್ಲಿ ಕರಾವಳಿಗೆ ಮುತ್ತರಿಡುವ ಬೆರ್ತೆರೆಗಳ ಗಾನದಲ್ಲಿ ಆಕಾಶಕ್ಕೆದ್ದು ನಿಂತ ಪರ್ವತ ಹಿಮ ಮೌನದಲ್ಲಿ ಕರಾವಳಿಗೆ ಮುತ್ತ ನೀಡುವ ಬೆರ್ದೆರೆಗಳ ಗಾನದಲ್ಲಿ ನಯನ ತುಂಬ ಹಸಿರ ದೀಪ ಹಚ್ಚಿ ಹರಿವ ನದಿಗಳಲ್ಲಿ ನೀಲಿಯಲ್ಲಿ ಹೊಗೆಯ ಚೆಲ್ಲಿ ಯಂತ್ರ ಘೋಷ ಬೇಡುವಲ್ಲಿ ಕಣ್ಣು ಬೇರೆ ನೋಟ ಬಂದು ನಾವು ಭಾರತೀಯರು ಭಾಷೆ ಬೇರೆ ಭಾವ ಒಂದು ನಾವು ಭಾರತೀಯರು ಎಲ್ಲೇ ಇರಲಿ ನಾವು ಒಂದು ನಾವು ಭಾರತೀಯರು ನಾವು ಭಾರತೀಯರು ಓಹೋ ನಾವು ಭಾರತೀಯರು ಭಾರತೀಯರು ನಾವು ಭಾರತೀಯರು ನಾವು ಭಾರತೀಯರು ನಾವು ಭಾರತೀಯರು ನಾವು ಭಾರತೀಯರು ಥ್ಯಾಂಕ್ ಯು. ಸಂಜೆಯ ಇನ್ನೋರ್ವರು ಮುಖ್ಯ ಅತಿಥಿ ಬರುವವರಿದ್ದಾರೆ. ಅವರು ಬಂದ ತಕ್ಷಣ ನಾವು ಸಮಾರೋಪಕ್ಕೆ ಹೋಗ್ತಾ ಇದ್ದೇವೆ. ಹಾಗೆ ಇನ್ನೊಂದು ಸ್ವಲ್ಪ ಹೊತ್ತು ನಮ್ಮ ಈ ಗೀತಗಾಯನ ಕಾರ್ಯಕ್ರಮ ಮುಂದುವರಿತಿದೆ ಅಂತ ಹೇಳುತ್ತಾ ಮುನಿಸುತ್ತರವೇ ಮುಗುದೇ ಹಿತವಾಗಿ ನಗಲು ಬಾರದೆ ಮುನಿಸುತ್ತರವೇ ಮುಗುದೇ ಹಿತವಾಗಿ ನಗಲು ಬಾರದೆ
ಕರಿಮುಗಿಲ ಬಾನಿನಲ್ಲಿ ಮಿಂಚರಳಲು ತಾರೆಗಳು ಮೈಯ ಬಳಸಿ ಝುಮ್ಮೆನ್ನಲು ಕರಿಮುಗಿಲ ಬಾನಿನಲ್ಲಿ ಮಿಂಚರಳಲು ತಾರೆಗಳು ಮೈಯ ಬಳಸಿ ಝುಮ್ಮೆನ್ನಲು ನವಭಾವ ತುಂಬಿ ತುಂಬಿ ಮನ ಹಾಡಲು ನವಭಾವ ತುಂಬಿ ತುಂಬಿ ಮನ ಹಾಡಲು ತೆರೆದಂತಿದೆ ಭಾಗ್ಯದ ಬಾಗಿಲು ಮುನಿಸುತ್ತರವೇ ಮುಗುದೇ ಹಿತವಾಗಿ ನಗಲು ಮುನಿಸುತ್ತರವೇ ಮುಗುದೇ ಹಿತವಾಗಿ ನಗಲು ಎಷ್ಟೊಂದು ಕಾಲದಿಂದ ಹಂಬಲಿಸಿದೆ ನೀ ಬಂದು ಸೇರಿ ನನ್ನ ಮುದಗೊಳಿಸಿದೆ ಎಷ್ಟೊಂದು ಕಾಲದಿಂದ ಹಂಬಲಿಸಿದೆ ನೀ ಬಂದು ಸೇರಿ ನನ್ನ ಮುದಗೊಳಿಸಿದೆ ಜೀವನದ ಮೂರು ಕನಸು ನನಸಾಗಿದೆ ಜೀವನದ ಮೂರು ಕನಸು ನನಸಾಗಿದೆ ಮುನಿಸೇತಕ್ಕೆ ಈ ಬಗೆ ಮೂಡಿದೆ ಮುನಿಸುತ್ತರವೇ ಮುಗುದೇ ಹಿತವಾಗಿ ನಗಲು ಮುನಿಸುತ್ತರವೇ ಮುಗುದೇ ಹಿತವಾಗಿ ನಗಲು ಬರದೆ ಹಿತವಾಗಿ ನಗಲು ಬರದೆ ಹಿತವಾಗಿ ನಗಲು ಬಾರದೆ. ನಮ್ಮ ಜಿಲ್ಲೆಯ ಸುಪ್ರಸಿದ್ಧ ಸಾಹಿತಿ ಸುಬ್ರಾಯ ಚೊಕ್ಕಾಡಿ ಅವರು ಬರೆದಂಥ ಈ ಗೀತೆಗೆ CS ಅಶ್ವಥ್ ಅವರು ಸಂಗೀತ ಪೋಣಿಸಿದ್ದಾರೆ. ಅವರಿರುವರಿಗೂ ಕೂಡ ಪ್ರಣಾಮಗಳನ್ನು ಸಲ್ಲಿಸುವುದರೊಂದಿಗೆ ಇದೀಗ ಕಾರ್ಯಕ್ರಮದ ಮುಂದಿನ ಗೀತೆ.
ಕಾರ್ಯಕ್ರಮದ ಗೀತಗಾಯನ ಕಾರ್ಯಕ್ರಮದ ಕೊನೆ ಹಂತಕ್ಕೆ ಬರ್ತಾ ಇದ್ದೇವೆ. ಹಾಗೆ ಈವರೆಗಿನ ವೀಕ್ಷಕರ ಪ್ರೋತ್ಸಾಹಕ್ಕೆ ಅಭಿವಂದನೆಗಳನ್ನು ಸಲ್ಲಿಸಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಕರ್ನಾಟಕ ಸರ್ಕಾರ ಬೆಂಗಳೂರು ಇವರ ಸಹಯೋಗದಲ್ಲಿ ನಡೆತಕ್ಕಂಥ ಈ ಒಂದು ಕಾರ್ಯಕ್ರಮ ವಿದ್ಯಾರತ್ನ ಆಂಗ್ಲ ಮಾಧ್ಯಮ ಶಾಲೆಯ ಶ್ರೀ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಅವರ ವಿಶೇಷ ಸಹಕಾರದೊಂದಿಗೆ ಈ ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ರವೀಂದ್ರ ಕಲಾ ಮಂದಿರದಲ್ಲಿ ಸಭಾಂಗಣದಲ್ಲಿ ನಡೀತಕ್ಕಂಥ ಈ ಕಾರ್ಯಕ್ರಮಕ್ಕೆ ಇದೀಗ ಸಮಾರೋಪದ ಸಮಯ ಬಂದಿದೆ. ಹಾಗೆ ಕೆಲವೇ ನಿಮಿಷಗಳಲ್ಲಿ ಆರಂಭವಾಗುವಂಥ ಸಮಾರೋಪದಲ್ಲಿ ಕೂಡ ವೀಕ್ಷಕರು ಪ್ರೋತ್ಸಾಹವನ್ನು ನೀಡಬೇಕು. ಸನ್ಮಾನ ಕಾರ್ಯಕ್ರಮವು ಕೂಡ ಅದರೊಂದಿಗೆ ನಡೀಲಿಕ್ಕಿದೆ. ಹಾಗೆ ಈಗ ಗೀತ ಗಾಯನದ ಕೊನೆ ಹಂತಕ್ಕೆ ನಾವು ಬರ್ತಾ ಇದ್ದೇವೆ. ಡಾಕ್ಟರ್ ಶಿವರುದ್ರಪ್ಪ ಅವರ ಒಂದು ಬಹಳ ಜನಪ್ರಿಯವಾದಂಥ ಗೀತೆ ರವೀಂದ್ರ ಪ್ರಭು. ಕಾಣದ ಕಡಲಿಗೆ ಹಂಬಲಿಸಿದೆ ಮನ್ನಾ, ಕಾಣದ ಕಡಲಿಗೆ ಹಂಬಲಿಸಿದೆ ಮನಾ ಮನಾ ಮನಾ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ್ನಾ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ್ನಾ. ಕಾಣಬಲ್ಲೆನೆ ಒಂದು ದಿನ ಕಡಲನು, ಕೂಡಬಲ್ಲೆನೆ ಒಂದು ದಿನ, ಕಾಣಬಲ್ಲೆನೆ ಒಂದು ದಿನ ಕಡಲನ್ನು, ಕೂಡಬಲ್ಲೆನೆ ಒಂದು ದಿನ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ್ನಾ. ಕಾಣದ ಕಡಲಿನ ಮೊರೆತದ ಚೋಗು ಒಳಗಿವಿಗಿಂದು ಕೇಳುತ್ತಿದೆ. ಕಾಣದ ಕಡಲಿನ ಮೊರೆತದ ಚೋಗುಳು ಒಳಗಿವಿಗಿಂದು ಕೇಳುತ್ತಿದೆ. ನನ್ನ ಕಲ್ಪನೆಯು ತನ್ನ ಕಡಲನ್ನೇ ಚಿತ್ರಿಸಿ ಚಿಂತಿಸಿ ಸುಯ್ಯುತ್ತಿದೆ. ಎಲ್ಲಿರುವುದೋ ಅದು, ಎಂತಿರುವುದೋ ಅದು, ನೋಡಬಲ್ಲೆನೆ ಒಂದು ದಿನ ಕಡಲನು, ಕೂಡಬಲ್ಲೆನೆ ಒಂದು ದಿನ. ಕಾಣದ ಕಡಲಿಗೆ ಹಂಬಲಿಸಿದೆ ಮನಾ.
ಸಾವಿರ ಹೊಳ್ಳೆಗಳು ತುಂಬಿ ಹರಿದರು ಒಂದೇ ಸಮನಾಗಿಹುದಂತೆ. ಸಾವಿರ ಹೊಳ್ಳೆಗಳು ತುಂಬಿ ಹರಿದರು ಒಂದೇ ಸಮನಾಗಿಹುದಂತೆ. ಸುನೀಲ ವಿಸ್ತರ ತರಂಗ ಶೋಭಿತ ಗಂಭೀರಾಂಬುದೀತಾನಂತೆ. ನೀರಂತೆ ಅಪಾರವಂತೆ ಕಾಣಬಲ್ಲೆನೆ ಒಂದು ದಿನ ಅದರೊಳು ಕರಗಲಾರೆನೆ ಒಂದು ದಿನ ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಜಟಿಲ ಕಾನನದ ಕುಟಿಲ ಪಥಗಳಲ್ಲಿ ಅರಿವ ತೋರೆಯು ನಾನು. ಎಂದಿಗಾದರೂ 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 ಕಾಣದ ಕಡಲನ್ನು ಸೇರಬಲ್ಲೆನೇನು. ಜಟಿಲ ಕಾನನದ ಕುಟಿಲ ಪಥಗಳಲ್ಲಿ ಅರಿವ ತೋರೆಯು ನಾನು. ಎಂದಿಗಾದರೂ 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 ಕಾಣದ ಕಡಲನ್ನು ಸೇರಬಲ್ಲೆನೇನು. ಸೇರಬಹುದೇ ನಾನು ಕಡಲ ನೀಲಿಯೊಳು ಕರಗಬಹುದೇ ನಾನು. ಕರಗಬಹುದೇ ನಾನು ಕರಗಬಹುದೇ ನಾನು. ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಮನ ಮನ. ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ. ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ. ಮರವಾದರೆ ನಾನು ಚಾಮುಂಡಿಗೆ ನೆರಳಾಗಿರುವೆ. ಮಗುವಾದರೆ ನಾನು ಕಾವೇರಿಯ ಮಡಿಲಲ್ಲಿ ನಗುವೆ. ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ. ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ. ಮರವಾದರೆ ನಾನು ಚಾಮುಂಡಿಗೆ ನೆರಳಾಗಿರುವೆ. ಮಗುವಾದರೆ ನಾನು ಕಾವೇರಿಯ ಮಡಿಲಲ್ಲಿ ನಗುವೆ. ಮುದ್ದು ಮುದ್ದು ಕಂದ ಕನ್ನಡದ ಕಂದ ಅವರಿಗೆ ಇಂದು ಕೀರ್ತಿಯ ತಂದ. ಮುದ್ದು ಮುದ್ದು ಕಂದ ಕನ್ನಡದ ಕಂದ ಅವರಿಗೆ ಇಂದು ಕೀರ್ತಿಯ ತಂದ. ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ. ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ. ತನನ
ಸಿರಿಗನ್ನಡ ನುಡಿಯಾಗಿರುವೆ. ಮುದ್ದು ಮುದ್ದು ಕಂದ ಕನ್ನಡದ ಕಂದ ಅವರಿಗೆ ಇಂದು ಕೀರ್ತಿಯ ತಂದ. ಮುದ್ದು ಮುದ್ದು ಕಂದ ಕನ್ನಡದ ಕಂದ ಅವರಿಗೆ ಇಂದು ಕೀರ್ತಿಯ ತಂದ. ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ. ನೆನಪಾದರೆ ನಾನು ಹಂಪೆಯ ಚರಿತೆಯ ಬೆರೆವೆ, ಮಂಜಾದರೆ ನಾನು ಕೊಡಗಿನ ಶಿರದಲ್ಲಿ ಮೆರೆವೆ. ಬೆಳಕಾದರೆ ನಾನು ಕರುನಾಡಿಗೆ ಕಿರಣವ ಸುರಿವೆ, ಸ್ವರವಾದರೆ ನಾನು ದಾಸರ ಕಂಠದಿ ನಲಿವೆ. ಖಡ್ಗವಾದರೆ ನಾನು ಚೆನ್ನವ್ವನ ಕರದಲ್ಲಿ ಮೆರೆವೆ, ಬಲವಾದರೆ ನಾನು ಓ ಬೌವನ ಹೊನಗೆಯ ಬೆರೆವೆ. ಏಳೇಳು ಜನ್ಮದಲ್ಲೂ ಕನ್ನಡ ಕುಲವಾಗಿರುವೆ, ಏಳೇಳು ಜನ್ಮದಲ್ಲೂ ಕನ್ನಡ ಕುಲವಾಗಿರುವೆ. ಮುದ್ದು ಮುದ್ದು ಕಂದ ಕನ್ನಡದ ಕಂದ ಅವರಿಗೆ ಇಂದು ಕೀರ್ತಿಯ ತಂದ. ಮುದ್ದು ಮುದ್ದು ಕಂದ ಕನ್ನಡದ ಕಂದ ಅವರಿಗೆ ಇಂದು ಕೀರ್ತಿಯ ತಂದ. ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ. ಮರವಾದರೆ ನಾನು ಚಾಮುಂಡಿಗೆ ನೆರಳಾಗಿರುವೆ, ಮಗುವಾದರೆ ನಾನು ಕಾವೇರಿಯ ಮಡಿಲಲ್ಲಿ ನಗುವೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗೆಲ್ಗೆ. ಇನ್ನೋರ್ವರು ಡಾಕ್ಟರ್ ದಿನಕರ ಪಚ್ಚನಾಡಿ ಅವರ ಒಂದು ಸಾಹಿತ್ಯವನ್ನು ನಾವೀಗ ಹಾಡ್ತಾ ಇದ್ದೀವಿ. ಮರೆಯದಿರು ಕನ್ನಡಿಗ ಅಂತಕ್ಕಂಥ ಕವಿ ಶಿಷ್ಯರ್ತಕ್ಕಂಥ ಗೀತೆ ಕೇಳಿ. ಕನ್ನಡ ಭಾಷೆಯ ಸವಿ ಹೆಜ್ಜೆಯನ್ನು ಸವಿದಂತೆ, ಕನ್ನಡ ಭಾಷೆಯ ಸವಿ ಹೆಜ್ಜೆಯನ್ನು ಸವಿದಂತೆ, ಮರೆಯದಿರು ಕನ್ನಡಿಗ ಮರೆಯದಿರು, ಮರೆಯದಿರು ಕನ್ನಡಿಗ ಮರೆಯದಿರು. ಕನ್ನಡ ಭಾಷೆಯ ಸವಿ, ಆ ಕನ್ನಡ ಭಾಷೆಯ ಸವಿ ಹೆಜ್ಜೆಯನ್ನು ಸವಿದಂತೆ, ಮರೆಯದಿರು ಕನ್ನಡಿಗ ಮರೆಯದಿರು. ನಾಡಿನ ಭಾಷೆಯು ನಮ್ಮಿ ಜೀವದ ನಾಡಿಯು, ಆಡು ನುಡಿಯ ಸೊಗಸೇನದು. ನಾಡಿನ ಭಾಷೆಯು ನಮ್ಮಿ ಜೀವದ ನಾಡಿಯು, ಆಡು ನುಡಿಯ ಸೊಗಸೇನದು. ಉಳಿಸುವ ಗುಣವಿರಲಿ ಬೆಳೆಸುವ ಮನವಿರಲಿ, ಉಳಿಸುವ ಗುಣವಿರಲಿ ಬೆಳೆಸುವ ಮನವಿರಲಿ. ಕನ್ನಡ ಭಾಷೆಯ ಸವಿ ಹೆಜ್ಜೆಯನ್ನು ಸವಿದಂತೆ, ಕನ್ನಡ ಭಾಷೆಯ ಸವಿಯು ಹೆಜ್ಜೆಯನ್ನು ಸವಿದಂತೆ,
ಮರೆಯದಿರು ಕನ್ನಡಿಗ ಮರೆಯದಿರು, ಮರೆಯದಿರು ಕನ್ನಡಿಗ ಮರೆಯದಿರು. ವಾಹಿನಿ ಜೀವನದಿ ಕತೆ ಕಾದಂಬರಿಯ ನವರಸದಿ, ಕನ್ನಡ ವಾಹಿನಿ ಜೀವನದಿ ಕತೆ ಕಾದಂಬರಿ ನವರಸದಿ. ಹೊಸ ಬಗೆ ಹೊಸ ಕನ್ನಡ ಸ್ವಾದ, ಹೊಸ ಬಗೆ ಹೊಸ ಕನ್ನಡ ಸ್ವಾದ, ನವೋದಯ ನವ್ಯ ಸುನಾದ, ನವೋದಯ ನವ್ಯ ಸುನಾದ. ಕನ್ನಡ ಭಾಷೆಯ ಸವಿ ಹೆಜ್ಜೆನನು ಸವಿದಂತೆ, ಮರೆಯದಿರು ಕನ್ನಡಿಗ ನೀ ಮರೆಯದಿರು, ಮರೆಯದಿರು ಕನ್ನಡಿಗ ಮರೆಯದಿರು. ನವ್ಯೋತ್ತರ ಮುಂಬಗೆ ಸಾಗಿ ಭಾಷೆಗೆ ಭಾಷೆಗೆ ಬರಯೋಗಿ, ನವ್ಯೋತ್ತರ ಮುಂಬಗೆ ಸಾಗಿ ಭಾಷೆಗೆ ಭಾಷೆಯ ಬರಯೋಗಿ. ತನ್ನನೆ ಮರೆಯುವ ಈ ಕಾಲ ಋಣವನ್ನು ಉಳಿಸುವನು ಕಾಲ, ತನ್ನನೆ ಮರೆಯುವ ಈ ಕಾಲ ಋಣವನ್ನು ಉಳಿಸುವನು ಕಾಲ. ಕನ್ನಡ ಭಾಷೆಯ ಸವಿ ಹೆಜ್ಜೆನನು ಸವಿದಂತೆ, ಮರೆಯದಿರು ಕನ್ನಡಿಗ ಮರೆಯದಿರು. ನಾಡಿನ ಭಾಷೆಯು ನಮ್ಮಿ ಜೀವದ ನಾಡಿಯೋ, ಆಡು ನುಡಿಯ ಸೊಗಸೇನದು, ಉಳಿಸುವ ಗುಣವಿರಲಿ ಬೆಳೆಸುವ ಮನವಿರಲಿ. ಕನ್ನಡ ಭಾಷೆಯ ಸವಿ ಹೆಜ್ಜೆನನು ಸವಿದಂತೆ, ಮರೆಯದಿರು ಕನ್ನಡಿಗ ಮರೆಯದಿರು, ಮರೆಯದಿರು ಕನ್ನಡಿಗ ಮರೆಯದಿರು, ಮರೆಯದಿರು ಕನ್ನಡಿಗ ಮರೆಯದಿರು. ಮುಂದಿನ ಗೀತೆ ಈಗ ಮಾಲಿನಿ ಅವರು. ಡಾಕ್ಟರ್ ಎಚ್.ಎಸ್. ವೆಂಕಟೇಶ್ ಮೂರ್ತಿ ಅವರ ಒಂದು ರಚನೆ, ಸಂಗೀತ ಸಿ. ಅಶ್ವಥ್ ಅವರದು. ಬೇರೆ ಬೇರೆ ಒಕ್ಕಲು ಒಂದೇ ತಾಯ ಮಕ್ಕಳು, ಕೂಡಿ ಹಾಡಿದಾಗ ಗೆಲುವು ಗೀತೆಗೆ, ಭರತ ಮಾತೆಗೆ ಭರತ ಮಾತೆಗೆ. ಐದು ಬೆರಳು ಕೂಡಿ ಒಂದು ಮುಷ್ಟಿಯು, ಹಲವು ಮಂದಿ ಸೇರಿ ಸಮ
ಕಾರ್ಯಕ್ರಮ ಈಗ ಸಮಾರೋಪದ ಅತಿಥಿ ಆಗಮಿಸಿದರು. ಅವರ ಗೀತೆಯೊಂದಿಗೆ ಕಾರ್ಯಕ್ರಮ ಮುಕ್ತಾಯ ಹಂತಕ್ಕೆ ಬರ್ತಾ ಇದ್ದದೆ. ಈಗ ಕನ್ನಡ ನುಡಿಯ ಬಗ್ಗೆ ಭಾಸ್ಕರ ಕೊಕ್ಕುವಳ್ಳಿ ಅವರು ಒಂದು ಗೀತೆಯ ಸಾಹಿತ್ಯವನ್ನು ಕೊಟ್ಟಿದ್ದಾರೆ. ಇದೀಗ ಆ ಗೀತೆ ಮುಂದುವರೆದು ಕನ್ನಡದ ನುಡಿತೇರು ಸಾಗುತ್ತಿರಲಿ, ತಾಯಿ ನುಡಿಯು ದಿನ ದಿನವೂ ಬೆಳೆಯುತ್ತಿರಲಿ. ಕನ್ನಡದ ನುಡಿತೇರು ಸಾಗುತ್ತಿರಲಿ, ತಾಯಿ ನುಡಿಯು ದಿನ ದಿನವೂ ಬೆಳೆಯುತ್ತಿರಲಿ. ಮುನ್ನಡವೆ ಕಂಡಗದು ಕೈದೇವಿಗೆ, ಸನ್ನಡತೆ ಸಂಪದವು ಸವಿಬಾಳಿಗೆ. ಮುನ್ನಡವೆ ಕಂಡಗದು ಕೈದೇವಿಗೆ, ಸನ್ನಡತೆ ಸಂಪದವು ಸವಿಬಾಳಿಗೆ. ಕನ್ನಡದ ಕವಿರನ್ನ ಅಣ್ಣ ಬಸವಣ್ಣ, ಭಾಸಬಾರವಿ ಪೊನ್ನಮೆ ಮುದ್ದಣ್ಣ. ಕನ್ನಡದ ಕವಿರನ್ನ ಅಣ್ಣ ಬಸವಣ್ಣ, ಭಾಸಬಾರವಿ ಪೊನ್ನಮೆ ಮುದ್ದಣ್ಣ. ಬೇಂದ್ರೆ ಮಾಸ್ತಿ ಕುವೆಂಪು ಕಾರಂತರು ಸಾಹಿತ್ಯ ದೀಪ್ತಿಯನ್ನು ಬೆಳಗಿರುವರಲ್ಲ. ಬೇಂದ್ರೆ ಮಾಸ್ತಿ ಕುವೆಂಪು ಕಾರಂತರು ಸಾಹಿತ್ಯ ದೀಪ್ತಿಯನ್ನು ಬೆಳಗಿಸಿರುವರು. ಕನ್ನಡದ ನುಡಿತೇರು ಸಾಗುತ್ತಿರಲಿ, ತಾಯಿ ನುಡಿಯು ದಿನ ದಿನವೂ ಬೆಳೆಯುತ್ತಿರಲಿ. ನದಿ ಕಾವೇರಿ ಸಹ್ಯಾದ್ರಿ ಶ್ರೀಗಂಧ, ಪಾವನದ ಶ್ರೀ ಕ್ಷೇತ್ರ ಕೃಷಿ ಭೂಮಿ ಸಮೃದ್ಧ. ಜೀವನದಿ ಕಾವೇರಿ ಸಹ್ಯಾದ್ರಿ ಶ್ರೀಗಂಧ, ಪಾವನದ ಶ್ರೀ ಕ್ಷೇತ್ರ ಕೃಷಿ ಭೂಮಿ ಸಮೃದ್ಧ. ಶಿಲ್ಪಕಲೆ ಸಂಗೀತ ಯಕ್ಷ ಭರತಾಂಜಲಿ, ಶಿಲ್ಪಕಲೆ ಸಂಗೀತ ಯಕ್ಷ ಭರತಾಂಜಲಿ. ಅಲ್ಪದಲ್ಲಿ ಕಲ್ಪವನೆ ಬಿಚ್ಚಿ, ಅಲ್ಪದಲ್ಲಿ ಕಲ್ಪವನೆ ಬಿಚ್ಚಿಡುವ ಗುಡಿಯು, ಅಲ್ಪದಲ್ಲಿ ಕಲ್ಪವನೆ ಬಿಚ್ಚಿಡುವ ಗುಡಿಯು. ಕನ್ನಡದ ನುಡಿತೇರು ಸಾಗುತ್ತಿರಲಿ, ತಾಯಿ ನುಡಿಯು ದಿನ ದಿನವೂ ಬೆಳೆಯುತ್ತಿರಲಿ. ಮುನ್ನಡೆವ ಕಂದಗದು ಕೈದೇವಿಗೆ, ಸನ್ನಡತೆ ಸಂಪದವು ಸವಿಬಾಳಿಗೆ. ಸನ್ನಡತೆ ಸಂಪದವು ಸವಿಬಾಳಿಗೆ, ಸನ್ನಡತೆ ಸಂಪದವು ಸವಿಬಾಳಿಗೆ. ಇವತ್ತಿನ ಸನ್ಮಾನ ಪಡೆಯುವಂಥ ಖ್ಯಾತ ಸಾಹಿತಿ ಡಾಕ್ಟರ್ ವಾಣಿ ಉಚ್ಚಿಲ್ಕರ್ ಅವರು ಒಂದು ಗೀತೆ ಹಾಡುವ ಬಹಳ ಉತ್ಸಾಹವನ್ನು ಹೊಂದಿದ್ದಾರೆ. ಯಾವ ಗೀತೆ, ಏನು ಕಥೆ ಅಂತ ಈಗ ಕೇಳೋಣ. ಅವಕಾಶಕ್ಕೆ ಧನ್ಯವಾದಗಳು. ಸ್ವಾತಂತ್ರ್ಯ ಗೀತೆ ಈಗ ಬಂತಲ್ಲ, ಸ್ವಾತಂತ್ರ್ಯೋತ್ಸವ. ಈಗ ಈ ಗೀತೆ ಡಾಕ್ಟರ್ ವಾಣಿ ಉಚ್ಚಿಲ್ಕರ್ ಅವರಿಂದ ಒಂದು ದೇಶಭಕ್ತಿ ಗೀತೆ. ಭಾವಾಂಜಲಿ ಅಂತ ಒಂದು 4 ನುಡಿ ಹೇಳ್ತೇನೆ, ಪೂರ್ಣ ಪದ್ಯ ಹೇಳೋದಿಲ್ಲ. ಓ ದಿವ್ಯ ಚೇತನಗಳೇ, ಸ್ವಾತಂತ್ರ್ಯದ ಕಿಡಿಗಳೇ, ಬಾಷ್ಪಾಂಜಲಿ ಮಿಡಿಯುವೆವು
ಚರಮಾಂಜಲಿ ಅರ್ಪಿಸುತ್ತ ಸಾವಿಲ್ಲದ ಆತ್ಮಗಳೇ ಹುತಾತ್ಮರೇ ಇದು ನಮನ, ನೋವಿಲ್ಲದ ಜೀವಗಳೇ ಮಹಾತ್ಮರೇ ಇದು ನಮನ. ಸ್ವಾತಂತ್ರ್ಯ ಹೋರಾಟದಲ್ಲಿ ಪ್ರಾಣಾಹುತಿ ನೀಡಿದಿರಿ ಭಾರತದ ಜನತೆ, ಎಂದೆಂದಿಗೂ ಚಿರಋಣಿಯು ಓ ದಿವ್ಯ ಚೇತನಗಳೇ. ಕಣ ಕಣದಲ್ಲಿ ಮೀಟಿದಿರಿ ಸ್ವಾತಂತ್ರ್ಯದ ರಣಕಹಳೆ, ಕ್ಷಣ ಕ್ಷಣವು ಹೋರಾಡಿದಿರಿ ಸ್ವಾತಂತ್ರ್ಯವ ಗಳಿಸಿದಿರಿ, ಪ್ರಾಣಾಂಜಲಿ ನೀಡಿದಿರಿ ಸ್ವಾತಂತ್ರ್ಯವ ಗಳಿಸಿದಿರಿ. ಆ ಮಾತೆಯ ಹೃದಯದಲ್ಲಿ ಸ್ಥಿರ ಸ್ಥಾನವ ಗಳಿಸಿದಿರಿ ಓ ದಿವ್ಯ ಚೇತನಗಳೇ. ಆ ಬುದ್ಧನ ಸಂದೇಶ ಗಾಂಧೀಜಿಯ ಆಚರಣೆ ಚೈತನ್ಯವ ತಂದಿತ್ತು ಸ್ವಾತಂತ್ರ್ಯದ ಚಳವಳಿಗೆ. ಸರ್ವಸ್ವವನರ್ಪಿಸುತ್ತ ಹೋರಾಡಿದಿರನವರತ ಓ ದಿವ್ಯ ಚೇತನಗಳೇ, ಹುತಾತ್ಮರೇ ಇದು ನಮನ. ಕಡುಗಲಿ ಭಗತ ಸಿಂಗ, ರಾಜಗುರು ಸುಖದೇವ, ಬಾಲಲಾಲ ಪಾಲ ಸ್ಮರಣೀಯರು ಎಂದೆಂದು. ಇಂಥವರು ಇನ್ನೂ ಎಷ್ಟೋ ಅಸಂಖ್ಯ ಹುತಾತ್ಮರಿಹರು, ಎಂತೆಂತಹ ಸೃಷ್ಟಿಯ ಗೈದ ಈ ದಿವ್ಯ ಭರತ ದೇಶ ಓ ದಿವ್ಯ ಚೇತನಗಳೇ. ಹತ್ತು ಹಲವು ಕೊರತೆ ಮನೆ ಮಾಡಿದೆ ಇಂದಿಲ್ಲಿ, 75 ಒಂದರು ಬಗೆಹರಿಯಲಿಲ್ಲ ನೋಡಿ. ಏನೆಲ್ಲ ಗುರಿಯ ನಿಟ್ಟು ಹೋರಾಟ ಕಿಳಿದಿರಿ ನೀವು, ಯಾಕಾಯ್ತು ಹೀಗೆಲ್ಲ ತಿಳಿ ಹೇಳುವರಾರಿಲ್ಲ ಓ ದಿವ್ಯ ಚೇತನಗಳೇ. ಇದು ಭ್ರಷ್ಟರ ನಾಡಾಯ್ತು, ಇಲ್ಲಿ ಶಿಷ್ಟತೆ ಮರೆಯಾಯ್ತು, ಅಧಪತನವ ತುಳಿಯುತ್ತಿದೆ ಮೇಲೆತ್ತುವರಾರಿಲ್ಲ. ಭ್ರಷ್ಟ ಬೇಲಿಯೇ ಮೇಯುತ್ತಿದೆ ಈ ಭವ್ಯ ಹೊಲವನಿಂದು, ಭ್ರಷ್ಟತೆಯ ಪಿಡುಗ ಕಳೆದು ದೇಶವನ್ನು ಉಳಿಸ ಬನ್ನಿ. ಮತ್ತೊಮ್ಮೆ ನೋಡ ಬನ್ನಿ ಭಾರತವ ನೋಡ ಬನ್ನಿ, ಮತ್ತೊಮ್ಮೆ ಹುಟ್ಟಿ ಬನ್ನಿ. ಹೇಗಿತ್ತು ನಮ್ಮ ನಾಡು, ಹೇಗಾಯ್ತು ಜನ್ಮಭೂಮಿ, ಯಾರಲ್ಲಿ ದೂರಲಿ ನಾವು, ಯಾರಲ್ಲಿ ಹೇಳಲಿ ನೋವು. ಅದಕ್ಕೆಂದೆ ಬೇಡುವೆವು ಅವತರಿಸು ದೇವದೇವ ಓ ದಿವ್ಯ ಚೇತನಗಳೇ, ಹುತಾತ್ಮರೇ ಇದು ನಮನ. ನೀವಿಟ್ಟ ದೇಶ ಪ್ರೇಮ, ನೀವು ತೊಟ್ಟ ಕಡು ಛಲವು, ಹಿಂದೆಮ್ಮಲುದಿಸಬೇಕು, ಈ ಜಡತೆ ನೀಗಬೇಕು. ನಾವೆಲ್ಲ ಒಂದೇ ಎಂಬ ಭಾವೈಕ್ಯ ಮೂಡಬೇಕು, ಏನೇನು ಬಂದರೂ ನಾವು ಒಂದಾಗಿ ಬಾಳಬೇಕು ಓ ದಿವ್ಯ ಚೇತನಗಳೇ. ಹುತಾತ್ಮರೇ ಇದು ನಮನ ಓ ದಿವ್ಯ ಚೇತನಗಳೇ, ಹುತಾತ್ಮರೇ ಇದು ನಮನ. ಧನ್ಯವಾದಗಳು.
ಕಾವ್ಯ ಕಮ್ಮಟಕ್ಕೆ ಸಂಬಂಧಪಟ್ಟ ಹಾಗೆ ಗೀತ ಗಾಯನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ರವೀಂದ್ರ ಪ್ರಭು, ಮಾಲಿನಿ ಕೇಶವ ಪ್ರಸಾದ್, ಸತೀಶ್ ಸುರತ್ಕಲ್, ದೇವರಾಜ್ ಆಚಾರ್, ಹಾಗೆ ನವಗಿರಿ ಗಣೇಶ್, ಆಮೇಲೆ ದೀಪಕ್ ರಾಜ್ ಉಳ್ಳಾಲ್ ಇವರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ನಾವು ಜಂಟಿ ಸಂಸ್ಥೆಗಳ ಪರವಾಗಿ ಸಲ್ಲಿಸ್ತಾ ಇದ್ದೇವೆ. ಹಾಗೆ ಆಲಿಸಿದಂಥ ಎಲ್ಲ ವೀಕ್ಷಕ ಬಂಧುಗಳಿಗೂ ಕೂಡ ವಂದನೆಗಳು. ಅಂತರ್ಜಾಲದ ನಮ್ಮ ಪೊಸಕುರಲ್ ಹಾಗೂ ವಿದ್ಯಾಧರ್ ಶೆಟ್ಟಿ ಬಳಗಕ್ಕೆ, ಹಾಗೆ ಉತ್ತಮ ಧ್ವನಿವರ್ಧಕದ ಜಯೇಶ್ ಶಬರಿ ಸೌಂಡ್ಸ್ ಇವರಿಗೂ ಕೂಡ ನಮ್ಮ ನಮನಗಳನ್ನು ಸಲ್ಲಿಸ್ತಾ ಗೀತಗಾಯನದ ಕೊನೆಯ ಒಂದು ಭಾಗಕ್ಕೆ ಬರ್ತಾ ಇದ್ದಾರೆ. ಚಲನಚಿತ್ರದಲ್ಲಿ ಆಯ್ದಂಥ ಕನ್ನಡ ಬರ ಒಂದು ಗೀತೆ ರವೀಂದ್ರ ಪ್ರಭು ಇಲ್ಲಿಗೆ ಸಮಾರೋಪಕ್ಕೆ ಅಣಿಯಾಗ್ತವೆ. ಕನ್ನಡ ರೋಮಾಂಚನವೀ ಕನ್ನಡ, ಕಸ್ತೂರಿ ನುಡಿದು ಕರುಣಾಳು ಮಣ್ಣಿದು, ಚಿಂತಿಸು ವಂದಿಸು ಪೂಜಿಸು ಪೂಜಿಸು. ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಸುಸಂಸ್ಕೃತ ಚರಿತೆಯ ತಾಯ್ನಾಡು, ಮಹೋನ್ನತ ಕಲೆಗಳ ನೆಲೆ ಬೀಡು, ಕೆಡಿಸದಿರು ಈ ಹೆಸರ, ಈ ಹೆಸರ. ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ, ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಹಾಡಾಗಲಿ ಗೂಡಾಗಲಿ ನಾಡಾಗಲಿ ಕಟ್ಟೋಕೆ ಮೂರೇ ದಿನ, ಕೆಡಬೋಕೆ ಮೂರೇ ದಿನ. ಹರಸಿದರು ಮುನಿಗಳು, ಕಡಿಸಿದರು ಕಲಿಗಳು, ನೆತ್ತರಲ್ಲಿ ನೆಚ್ಚಿನ ಈ ನೆಚ್ಚಿನ ಸಾಮ್ರಾಜ್ಯವ ಆಡಿದರು ಕವಿಗಳು, ಕರಗಿದವು ಶಿಲೆಗಳು, ತುಂಬಿದರು ಎದೆಯಲ್ಲಿ ಸಿರಿಗನ್ನಡ ಅಭಿಮಾನವ. ಕನ್ನಡ ಕನ್ನಡ ರೋಮಾಂಚನವೀ ಕನ್ನಡ, ಹಾಡಿಸು ಕೇಳಿಸು ಪ್ರೀತಿಸು. ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ, ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ.
ಇದೆ ಚಿನ್ನ ಇದೆ ಕಾವೇರಿ ಇದೆ ಬಡತನವೇ ಮೇಲಾಗಿದೆ ನಮ್ಮತನವೇ ಮಂಕಾಗಿದೆ ಯಾರಿಹರು ನಿಮ್ಮದಿ ಮದಕರಿಯ ನಾಯಕ ಕೆಚ್ಚೆದೆಯ ಯಕ್ಷಮ ರಣಧೀರರು ನುಡಿದಾಸರು ಉಳಿದಿರುವುದೆ ನಿಮ್ಮದಿ ಹೊಯ್ಸಲರ ಕಿಡಿಗಳು ಹೊನ್ನ ಮಳೆ ಸುರಿಸಿದ ಹರಿರಾಯರ ತೋಳ್ಬಲಗಳು ಏಳಿರಿ ಏಳಿರಿ ಈ ಪ್ರಾರ್ಥನೆಯ ಕೇಳಿರಿ ಕಲಿಯಿರಿ ದುಡಿಯಿರಿ ಉಳಿಸಿರಿ ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ ಓ ಅಭಿಮಾನಿ ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ ಓ ಅಭಿಮಾನಿ ಸುಸಂಸ್ಕೃತ ಚರಿತೆಯ ತಾಯ್ನಾಡು ಮಹೋನ್ನತ ಕಲೆಗಳ ನೆಲೆ ಬೀಡು ಹಿಡಿಸದಿರು ಈ ಹೆಸರ ಈ ಹೆಸರ ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ ಓ ಅಭಿಮಾನಿ ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ ಓ ಅಭಿಮಾನಿ ಕನ್ನಡ ರೋಮಾಂಚನದಿ ಕನ್ನಡ ಚಿಂತಿಸು ವಂದಿಸು ಪೂಜಿಸು ಪೂಜಿಸು ಲ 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